ಒಳ್ಳೆ ರೋಲ್ ಕಾಲ್. ಇವತ್ ವಸೂಲಿಗೆ ಹೋಗ್ಲಿಲ್ಲ ಅಣ್ಣ, ಆ ಪಾರ್ಟಿ ಆಫೀಸ್ ಹೋಗಿದ್ದೆ. ಯಾಕೆ? ಅಣ್ಣನ್ಗೆ ಎಲೆಕ್ಷನ್ ಇಲ್ಲ, ಕೆಟ್ಟಿಗೆ ಸಿಕ್ತಂತೆ. ಸಿಗ್ಬೇಕು, ಸಿಗ್ಲೇಬೇಕು. ಸಿದ್ದಪ್ಪನವ್ರಿಗೆ, ನಮ್ಮ ಅಣ್ಣ ಸಿದ್ದಪ್ಪನವ್ರಿಗೆ ಕೆತ್ತೆ ಕೇಳ್ತಾರೆ. ಎಂಎಲ್ಎ ಸಿದ್ದಪ್ಪನವ್ರಿಗೆ ಎಂಎಲ್ಎನೇ ಆಗಿಲ್ಲ, ಅದಕ್ಕೆ ಮುಂಚೆ ಎಂಎಲ್ಎ ಅದೇ ಅಣ್ಣ ಕರಾಮತ್ತು. ಇವತ್ತಲ್ಲ ನಾಳೆ ಆಗಾಡ್ತೀಯ ಎಂಎಲ್ಎ ಸಿದ್ದಪ್ಪನವ್ರಿಗೆ. ಅಣ್ಣ ಕೊನೆಗೂ ಅಂಡೂರಕ್ಕೆ ಒಂದ್ ಸೀಟ್ ಗಿಟ್ಸಿದ್ರಿ. ಸೀಟ್ ಕೊಡುವಾಗ ಏನ್ ಕಿರಿಕ್ ಮಾಡ್ಲಿಲ್ವಾ? ಇಲ್ಲಿಂದ ಸೀಟ್ ಕೊಡ್ತೀನಿ ಅಂತ ಅಲ್ಲಿ ಕರ್ಕೊಂಡು ಅಲ್ಲಿ ನೀನು ಗೂಂಡ ರೌಡಿ ಕೊಲಗಡಕ ಅಂತ ಹೇಳಿ ನನ್ ಗೌರವ ಮಾಡಿದ್ರು. ಆಮೇಲೆ ಆಮೇಲೇನು, ಪೆನ್ನಿಂದ ಇದ್ದ ಲಾಂಗ್ ರೈಟ್ ಬಂತು, ಜೇಬಲ್ಲಿದ್ದ ಚೈನ್ ಲೆಫ್ಟ್ ಬಂತು, ಸೀಟ್ ತಾನಾಗ ಬುಟ್ಟಿಗ್ ಬಿತ್ತು. ಆ ನಾಗೇಗೌಡ ನಿಮ್ಗೆ ಆಪೋಸಿಷನ್ ಆಗಿತ್ತವನೆ. ನಿಂತ್ಕೊಳ್ಳಿ ಬಿಡು, ನಾವು ಕುಂತ್ಕೊಂಡಿಲ್ಲ. ಹಂಗಲ್ಲ ಅಣ್ಣ, ಈ ಏರಿಯಾದಲ್ಲಿ ಅವನ್ ಜಾತಿ ಜನನೇ ಜಾಸ್ತಿ ಅವ್ರೆ, ಅವನೇ ಗೆಲ್ಲೋದ್ ಗ್ಯಾರಂಟಿ. ಗೆಲ್ತಾನ? ಯಾವನೋ ಫೋನ್ ಮಾಡಿ ಎಲೆಕ್ಷನ್ ನಿಲ್ಬೇಡ ಅಂತ ಹೆದರ್ಸಿದ್ರೆ ನನಗೂ ಅವನಿಗೂ ಸಂಬಂಧ ಇದೆ ಅಂತಾನ? ಅಣ್ಣ ಅಣ್ಣ ಬಂದ ಗೌಡ, ಇವ್ರನ್ನೆಲ್ಲ ಆಚೆ ಕಳ್ಸು. ಇವರೆಲ್ಲ ನಮ್ಮವರು, ಆಚೆ ಯಾಕೆ ಕಳ್ಸ್ಬೇಕು? ನಿನ್ ಜೊತೆ ಪರ್ಸನಲ್ ಆಗಿ ಮಾತಾಡ್ಬೇಕು. ಏ ಗೌಡ, ಈ ನಾಯಿನೂ ಆಚೆ ಕಳ್ಸು. ಕೊತ್ವಾಲ್, ನೀನ್ ಏನ್ ಹೇಳ್ಬೇಕು ಅಂತ ಇದೆಯೋ ಅವನ ಎದುರಿಗೆ ಹೇಳು. ಅವನು ನನ್ನ ತಮ್ಮ. ಗೌಡ, ನೀನು ಎಲೆಕ್ಷನ್ ಅಲ್ಲಿ ನಿಲ್ಬೇಕು, ನೀನು ಎಂ ಎಲ್ ಎ ಆಗ್ಬೇಕು, ಅದನ್ನ ಈ ಕೋಪ ನೋಡ್ಬೇಕು. ಅಣ್ಣ ಇವನ್ ನಂಬೇಡ, ಇಂಥವರೆಲ್ಲ ಮೂರ್ ಕಾಸು ಕೊಟ್ರೆ ಮುತ್ತೈದೆ ಕಡೆ, ಆರ್ ಕಾಸು ಕೊಟ್ಟರೆ ಸೂಳೆ ಕಡೆ ಅಂತ ಗಂಡು ಸೂಳೆರು. ಕರೆಕ್ಟ್. ಎಷ್ಟು ದಿನಾಂತ ಸಿದ್ದಪ್ಪ ಕುಡ್ದು ಬಿಟ್ಟಿರೋ ನಾಟಿ ಸಾರಾಯಿನ ನಕ್ಲಿ ನಾನು? ನನಗೂ ಹೊಸ ಶಾಂಪೇನ್ ಬಾಟಲ್ ಕಾಸ್ ನ ಓಪನ್ ಮಾಡ್ಬೇಕು ಅಂತ ಆಸೆ ಇರಲ್ವಾ? ಇರುತ್ತೆ, ನೆರವೇರೋದ್ ಹೇಗೆ? ಹೇಗೆ ಯಾಕೆ ನನ್ಗೆ ಅರೆಸ್ಟ್ ಮಾಡಿದೆ ಮನೆಗೆ? ನೋಡು ನನ್ ಹೊಡಿಬೇಡ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀನಿ. ನೋಡು ನಾನು ಯಾರು ಅಂತ ಗೊತ್ತಿಲ್ಲ, ಮುಂದೆ ಎಮ್ ಎಲ್ ಆಗೋನು, ಇದ್ರ ಪರಿಣಾಮ ನೆಟ್ಗೆ ಕೇಳ ನೋಡು. ನಮ್ ತರ ಗುರುವೆ ಕೊಟ್ಟ ಎಲ್ಲ ಎಕ್ಕುಟ್ ಹೋಗ್ಬಿಟ್ಟಿದೆ. ಈ ಬೋಳಿ ಮಕ್ಕಳು ಅರೆಸ್ಟ್ ವಾರಂಟಿಂದ ಎತ್ತಾಕ್ ಬಂದ್ಬಿಟ್ರಲ್ಲ, ಆ ಎಂಜಲ್ ತಿನ್ನೋ ಕರಿ ಕೊಟ್ಕೊಳ್ಳಿ ಎಲ್ಲ. ನಾನು ಹಾಕ್ಬೇಕಾಗಿದ್ದ ಸ್ಕೀಮ್ನ ಆ ಗೌಡ ಹಾಕೊಂಡು ಅವನ್ ತಮ್ಮನ್ನ ಅವನ ಕೈಯಾರ ಎತ್ಬಿಟ್ಟು ನನ್ ತಲೆಟ್ಟಂದಿದ್ದಾನೆ. ಇರ್ಲಿ ಇರ್ಲಿ, ನಾಮಿನೇಷನ್ ಫೈಲ್ ಸಬ್ಮಿಟ್ ಮಾಡಕ್ಕೆ ನಾನೇ ಕೊನೆದಿನ. ಎಕ್ಕುಟ್ ಹೋಗ್ಲಿ, ಓಟ ಯಾವ ಬೋಳಿ ಮಗ ಓಟ್ ಹಾಕಣ? ನೀವು ಸಾಕಿರೋ ನನ್ನಂತ ನಾಯಿಗಳು ಒಂದ ಎರಡ ನೀವು ಸೈನ್ ಹಾಕಿದ್ರು. ನಿಮ್ಮ ಮತ ನಿಮ್ಮ ಮತ ಮಾಡ್ರಿ. ಹಲೋ, ಬಸ್ ಸ್ಟೇಷನ್ ಇದ್ರೆ ಪೊಲೀಸ್ ಸ್ಟೇಷನ್. ಕೊತ್ವಾಲ್ ಎಲ್ಲವನೆ ಎರಡನೇ ಸಲ ಇದ್ದ ಅಲ್ಲವನ ಧನಲಕ್ಷ್ಮೀ. ನಮಸ್ಕಾರ ಕಣ್ಣು. ಲೋ ಕೊತ್ವಾಲ, ಶವರಾಜಕೀಯ ಮಾಡ್ತೀನಿ, ಶವರಾಜಕೀಯ ಮಾಡ್ತೀನಿ, ಒಬ್ಬೊಬ್ಬರ ಹತ್ರ ಮೂರು ಮೂರು ನಾಲ್ಕು ನಾಲ್ಕು ಹಾಕಿಸಿ ನಿಮ್ಮನ್ನ ಗೆಲ್ಲಿಸ್ತೀನಿ ಚುನಾವಣೆಯಲ್ಲಿ ಅಂತ ಹೇಳಿ ಈಗ ನಮ್ಮವರೆಲ್ಲ ಸೇರಿಸ್ಕೊಂಡು ಒಳಗೆ ಬಂದು ಗಂಡ ಸತ್ ಮುಂಡೆ ತರ ನಿಂತಿದ್ಯಲ್ಲೋ. ಗೌಡ, ಅಲ್ಲೇ ನೀನ್ ಚೂತೆ ಆಗಿದೆ. ನನ್ ಸಂಸಾರ ಬರೀ ಇಷ್ಟೇ ಅಲ್ಲ, ಬೇರೆ ಬೇರೆ ಊರಲ್ಲೂ ಇದ್ದಾರೆ. ನಾಳೆ ನಾನ್ ಮಾಡ್ಬೇಕಾಗಿರೋ ಕೆಲ್ಸ ಅವ್ರು ಬಂದ್ ಮಾಡ್ತಾರೆ. ರಾಜಾಜಿನಗರ ಕ್ಷೇತ್ರದ ಸಿದ್ದಪ್ಪನವರ ಪ್ರತಿಸ್ಪರ್ಧಿಯಾದ ಶ್ರೀಯುತ ನಾಗೇಗೌಡರು ಸುಮಾರು 2,75,000 ಅಧಿಕ ಮತದಿಂದ ಜಯಗಳಿಸಿದ್ದಾರೆ. ನನ್ನ ಮಗನೆ ಹೆತ್ತ ತಾಯಿಗೆ ಲಾಡಿ ಬಿಟ್ಟು ಸೂಳೆ ಮಗ ನೀನ್ ಆಗ್ತೇ ಅಂತ ಗೊತ್ತಿರ್ಲಿಲ್ವೋ? ಸಕಾಲೆ ಎತ್ಕೊಂಡು ಗುಟ್ಟ ಹೊಡೆದ್ಬಿಟ್ಟಲ್ಲ, ಯಾಕೆ ಕಿರ್ಚ್ಕೋತೀಯ? ಅದ್ಮಾನಿನ್ ಅಯ್ಯನ್, ನಾನ್ ಆಡ್ತಿರೋ ತಾಯಿಗಂಡ್ರ ಆಟನ ನೀನ್ ನಿನ್ ಗುರು ಜೊತೆ ಆಡಿದ್ದೆ ಅನ್ನೋದನ್ನ ಮರಿಬೇಡ. ಶಿಷ್ಯ ಗುರುನ್ ಹೊಡೆದು ಮೇಲ್ ಬರೋದು ಇಂಡಿಯನ್ ಹಿಸ್ಟರಿ. ಯಾಕಂದ್ ಕೊತ್ತ, ನಾನ್ ಹೊರಗಡೆ ಬರ್ತೀನಲ್ಲ, ಆ ತೋರಿಸ್ತೀನ.
ಸಿದ್ದಪ್ಪನ ಕಿವಿಚಿಚ್ಚ ನನ್ನ ಮಕ್ಕಳು ಏರ್ಕೊಡ್ದು. ಈ ಕುರ್ಚಿ ಮೇಲೆ ಕೂತ್ಕೊಳ್ಳೋ ಎಷ್ಟೋ ವರ್ಷಗಳ ಆಸೆ ಇವತ್ತು ತೀರ್ಪು. ಎತ್ತರ ಮೇಲೆ ನೀನ್ ಅಯ್ಯನ್, ಈ ಕುರ್ಚಿಗ್ ನಾನ್ ಬೇಕಾಗಿತ್ತು, ಆದ್ರೆ ಜಾಗಕ್ಕೆ ಯಾರು ಬೇಕಾಗಿಲ್ಲ. ಹ್ಮ್ ರೈಟ್ ಹೇಳೋ. ಸಿದ್ದಪ್ಪನಿಗೆ ರೋಲ್ ಕಾಲ್ ಕೊಡ್ತಾ ಇದ್ದವರೆಲ್ಲ ಬಂದಿದಾರಾ? ಎಲ್ಲ ಏರಿಯಾದವರು ಬಂದಿದಾರಣ. ದಿನ ಸಿದ್ದಪ್ಪನ ಕೊಡ್ತಾ ಇದ್ ರೋಲ್ ಕಾಲ್ ನ ಬಂಧ ಮಾಡಿ ನನಗ್ ತಂದ್ಕೊಡ್ಬೇಕು, ಇಲ್ಲ ನಮ್ಮವ್ರು ನಿಮ್ಗಳ ತಲೆಯನ್ನು ಕತ್ತರಿಸಿ ನನ್ನ ಹತ್ರ ತಂದಿಡ್ತಾರೆ. ಸರಿನಾ? ರೈಟ್ ಹೇಳಿ. ಇನ್ಮೇಲೆ ಬೆಂಗಳೂರಿಗೆ ಈ ಕೊತ್ವಾಲನೇ ದಾದ ಅಣ್ಣ. ಏನೇ ಮಾತಾಡಿದ್ರು ಬೆನ್ನಿಂದೆ ಅಲ್ಲ, ನನ್ನ ಕಣ್ ಮುಂದೆ. ಏನು ಎಸ್ ಐ ಬಂದಿದ್ದಾನೆ. ಅಮ್ಮಿ. ಹಾ ಬೇಟಾ, ಬಂದೆ. ತಗೋ ಸ್ವಲ್ಪ ತಿಂಡಿ ತಂದ್ಬಿಡ್ತೀನಿ. ಅಮ್ಮಿ ನನಗೆ ಡ್ಯೂಟಿಗೆ ಟೈಮ್ ಆಯ್ತು. ಅಮ್ಮಿ ಅರೆ ಇದೇನಪ್ಪ, ಖಾಕಿ ಹಾಕೊಂಡು ಪೊಲೀಸ್ ಬೆಲ್ಟ್ ಕಟ್ಟಿದ ದಿನದಿಂದಲೂ ನೋಡ್ತಾ ಇದ್ದೀನಿ. ಸರಿಯಾಗಿ ಊಟ ಮಾಡೋಲ್ಲ, ತಿಂಡಿ ತಿನ್ನೋಲ್ಲ, ಯಾವಾಗ್ಲೂ ಡ್ಯೂಟಿ ಡ್ಯೂಟಿ ಅಂತಿರ್ತೀಯಲ್ಲ. ಯಾವ ಡಿಪಾರ್ಟ್ಮೆಂಟ್ಗೋಸ್ಕರ ನನ್ನ ತಂದೆ ಪ್ರಾಣ ಬಿಟ್ರೋ ಅದೇ ಡಿಪಾರ್ಟ್ಮೆಂಟ್ ಅಲ್ಲಿ ನಾನೂ ಇದ್ದೀನಿ, ನಾಳೆ ನನ್ನ ಮಗನೂ ಇರ್ತಾನೆ. ಈ ಖಾನ್ ಖಾನ್ದಾನ್ಗೆ ಮತ್ತೊಂದು ಹೆಸರೇ ಪೊಲೀಸ್ ಅಂತ ಬರ್ಬೇಕು ಅನ್ನೋದೇ ನನ್ನ ಆಸೆ ಅಮ್ಮಿ. ಅವ್ರೇಗ್ ಬಾತ್ ಯಾ ಬೇಟ, ಕೊತ್ವಾಲ್ ಮೇಲೆ ಫೈಲ್ ರೆಡಿ ಮಾಡಿದ್ದೀನಿ. ಇಡೀ ಕರ್ನಾಟಕದಲ್ಲೇ ಯಾರು ಮಾಡಕ್ ಆಗದಿರೋಂತ ಕೆಲಸನ ನಾನ್ ಮಾಡ್ತಾ ಇದ್ದೀನಿ. ಯಾವನೋ ಬೋಸುಡಿಕೆ ಗಾಡಿ ಅಡ್ಡ ನಿಲ್ಸಿರೋ ಕೊತ್ವಾಲ್. ಬದುಕೋದು ಅಡ್ದಾರಿ, ಗಾಡಿ ನಿಲ್ಸೋದು ಅಡ್ದಾರಿಲ್ಲೇನು. ನನ್ನ ಬಗ್ಗೆ ಫೈಲ್ ಪ್ರಿಪೇರ್ ಮಾಡ್ತಾ ಇದ್ರ ಅಂತ ಕೇಳಿ ತುಂಬಾ ಫೀಲ್ ಆಯ್ತು. ನಿನ್ನೆ ತಾನೇ ನನ್ನ ಕೈ ಪವರ್ ಬಂದಿದೆ. ರೌಡಿಸಂ ಅನ್ನೋ ಅಧಿಕಾರನ ಕೆಟ್ಟದಾಗಿ ಉಪಯೋಗಿಸ್ಕೋಬಾರ್ದು ಅಂತ ಬ್ಲೈಂಡ್ ಆಫರ್ ಕೊಡ್ತಾ ಇದ್ದೀನಿ. ಈ ಕಾಕಿಗೆ ಕೊತ್ವಾಲ್ ಸಪೋರ್ಟ್, ಈ ಕೊತ್ವಾಲ್ಗೆ ಕಾಕಿ ಸಪೋರ್ಟ್ ಬೇಕೇ ಬೇಕಣ. ಅಣ್ಣ ಇದ್ರಲ್ಲಿ 20,000 ರೂಪಾಯಿ ತಿಂಗಳ ತಿಂಗಳಿಗೆ ಇಷ್ಟ ಬಂದು ಸೇರ್ಬಿಡ್ತಾನ. ನೀವು ಹೋಗಿ, ನಮ್ಮ ಗಾಡಿ ತೆಗೆದುಬಿಡ್ತೀನಿ. ಈ ರೌಡಿಗಳೆಲ್ಲ ಗುಂಪು ಕಟ್ಕೊಂಡು ಬಂದು ನನ್ ಬೊಂಬೆಗಳೆಲ್ಲ ಹೊಡೆದ್ ಹಾಕ್ಬಿಟ್ಟು ಹಣ ಕೊಡ್ರ ಎದೇ ಕೊಡಲ್ಲ ಅಂತ ಹೊಡಿತಾರೆ ಸರ್. ನನ್ನ ಹಣ ಕೊಡ್ಬಿಡಿ ಸರ್. ಬೇಡ ಸರ್, ಬೇಡ. ಅವ್ರು ಲಾಸ್ ಆಗಿರೋ ಹಣ ಎಷ್ಟಾದ್ರೂ ಕೊಟ್ಬಿಟ್ಟಿನಿ ಸರ್. ಎಷ್ಟಿರ್ಲಿ, ಏನ್ ನೋಡ್ತಾ ಇದ್ದೀರಾ? ಹೋಗ್ರ ಭಾಷಾ, ನಿಮ್ಮನ್ನ ಈ ಸ್ಥಿತಿಗೆ ತಂದವ್ರು ಯಾರು? ನೀವೇನು ಹೇಳದೆ ಹೋದ್ರೆ ನಾವು ನ್ಯಾಯ ನೀತಿನ ಕಾಪಾಡೋದು ಹೇಗೆ? ನಾನು ಹೇಳಿದ್ರೆ ಅವುಗಳನ್ನ ಕಾಪಾಡ್ತೀರಾ ಅನ್ನೋ ಗ್ಯಾರಂಟಿ ಏನು? ತಾಯಿ ನೋಡಿ, ನೀವಾದ್ರೂ ಸ್ವಲ್ಪ ನಿಮ್ಮ ಮಗನಿಗೆ ಹೇಳಿ. ಅಮ್ಮಿ, ನೀವೊಬ್ಬ ಪೊಲೀಸ್ ಆಫೀಸರ್ನ ಬಿಟ್ಟು ಬೇರೆ ಯಾವ ಆಫೀಸರ್ಗೂ ಸ್ಟೇಟ್ಮೆಂಟ್ ಕೊಡಲ್ಲ. ಯಾರವನು? ಪೊಲೀಸಿ ಸತ್ಯ ಸಾವಿನಂಚಿನಲ್ಲಿರುವಾಗ ನ್ಯಾಯ ನೆಲೆ ಇಲ್ಲದೆ ನಿಂತಾಗ ಧರ್ಮ ದಿಕ್ಕೆಟ್ಟು ಹೋದಾಗ ಅದನ್ನ ಕಾಪಾಡಕ್ಕೆ ಬರೋ ಏಕೈಕ ವ್ಯಕ್ತಿ ಅಗ್ನಿ. ಬಸ
ಅಗ್ನಿ, ಅವತ್ತು ಎಲ್ಲಾದ್ರಲ್ಲೂ ನಾನೇ ಮುಂದೆ ಇದ್ದೆ, ಇವತ್ತು ಸಾವಲ್ಲೂ ನಾನೇ ಮುಂದೆ ಇದ್ದೀನಿ ಕಣೋ. ಬಸ ಅಗ್ನಿ ಸಾಯಬಾರ್ದು, ಸಾಯಬಾರ್ದು. ಅವರ ಡಬ್ಬಕ್ಕಿಸ್ಬೇಕು. ಯು ಹ್ಯಾವ್ ಟು ಸೇವ್ ಪ್ಲೀಸ್ ಸರ್. ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡಾಯ್ತು ಸರ್. ಐ ಆಮ್ ಸಾರಿ ಸರ್. ಅಗ್ನಿ ಕಂಟ್ರೋಲ್ ಇವರ್ ಸರ್. ಭಾಷಾ ಖಾನ್ ಇದುವರೆಗೂ ಉಳಿದಿರದೇ ಹೆಚ್ಚು. ಅವನು ನಿನ್ನ ನೋಡ್ಬೇಕು, ನಿನ್ನ ಹತ್ರ ಏನೋ ಹೇಳ್ಬೇಕು ಅನ್ನೋ ಆಸೆಯಿಂದ ಇನ್ನು ಬದುಕಿದಾನೆ. ಕಮಾನ್, ಅವನೇನ್ ಹೇಳ್ತಾನೆ ಕೇಳು. ಭಾಷಾ ಏನಾಯ್ತು ಅಂತ ಹೇಳು. ಅಗ್ನಿ ನೋಡು ಭಾಷಾ, ನಿನ್ ಮೇಲೆ ಕೈ ಮಾಡಿದವ್ರ ಕತೆ ಮುಗಿಸಿ ನೀನು ಸ್ವರ್ಗಕ್ಕೆ ಸೇರಕ್ಕೆ ಮುಂಚೆ ಇವರನ್ನೆಲ್ಲ ನರಕಕ್ಕೆ ಸೇರಿಸಿದ್ದೀನಿ. ಈ ನಾಲ್ಕು ಜನ ಸತ್ತಿರ್ಬೋದು, ಇಂಥ ಸಾವಿರಾರು ಜನ ಸಾಕ್ತಾ ಇರೋ ರೌಡಿ ಇನ್ನು ಬದುಕಿದಾನೆ. ಅವ್ರು ಯಾರು ಅಂತ ಹೇಳು ಹೇಳು. ಅವನ ಮೇಲೆ ಫೈಲ್ ರೆಡಿ ಮಾಡಿದ್ದೀನಿ ಅಗ್ನಿ. ಅವನ್ನ ಬಿಡಬಾರ್ದು, ಅವನ್ನ ಮಟ್ಟ ಹೋಗಿ ಬ್ಯಾಂಗ್ಳೂರ್ ಸಿಟಿನ ಗಾರ್ಡನ್ ಸಿಟಿ ಮಾಡುವ. ಮಾಡ್ತೀನಿ ಭಾಷಾ, ಮಾಡ್ತೀನಿ. ಯು ಆರ್ ದಿ ರೈಟ್ ಪರ್ಸನ್ ಕಮಿಷನರ್. ನಮ್ಮ ಡಿಪಾರ್ಟ್ಮೆಂಟ್ ನಿಂದ ನನಗೋಸ್ಕರ ಏನು ಕೇಳಲ್ಲ, ನನ್ನ ಕೊನೆ ಆಸೆ ನೆರವೇರಿಸ್ಕೊಡ್ತೀರಾ? ಹೇಳಿ ಹೇಳಿ. ಅಗ್ನಿ ಪೊಲೀಸ್ ನ ಟ್ರೈನ್ ಮಾಡೋದಕ್ಕಿಂತ ಸೊಸೈಟಿನ ಟ್ರೈನ್ ಮಾಡಲಿ. ಅಮ್ಮೆ ಬೇಜಾರ. ಮೇಲೆ ಅಗ್ನಿ ಅಗ್ನಿನೇ I am not fool. We are all fools. ಒಬ್ಬ ಬೀದಿ ರೌಡಿ ಪೊಲೀಸ್ ಸ್ಟೇಷನ್ಗೆ ಬಂದು ಇಂಥ ಒಂದು ಆಟ ಆಡಿ ಹೋಗಿದ್ದಾನೆ ಅಂದ್ರೆ ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ಇನ್ನೆಷ್ಟು ಲೂಪ್ ಹೋಲ್ಸ್ ಇದೆ ಅಂತ ನಾನು ನಿಮ್ಮನ್ನ ಇಂಟ್ರಾಗೇಟ್ ಮಾಡಬೇಕು. ಭಾಷಾ ಕಾರಂತ ಪೊಲೀಸ್ ಆಫೀಸರ್ ಕತ್ತರಿಸಿ ಹಾಕಿದ್ರು ಅಂದ್ರೆ ಅದಕ್ಕೆ ಕಾರಣ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ನಲ್ಲಿರೋ ನಿಮ್ಮಂತ ಪಿಂಪುಗಳೇ. ಪಿ ಫಾರ್ ಪೊಲೈಟ್ನೆಸ್, ಓ ಫಾರ್ ಒಬೀಡಿಯನ್ಸ್, ಎಲ್ ಫಾರ್ ಲಾಯಲ್ಟಿ, ಐ ಫಾರ್ ಇಂಟಿಗ್ರಿಟಿ, ಸಿ ಫಾರ್ ಕರೇಜ್, ಇ ಫಾರ್ ಎಫಿಷಿಯನ್ಸಿ ಅನ್ನೋದೆಲ್ಲ ಹಾಳಾಗಿ ಹೋಗಿ. ಪಿ ಫಾರ್ ಪಾಲಿಟಿಕ್ಸ್, ಓ ಫಾರ್ ಅಫೆನ್ಸ್, ಎಲ್ ಫಾರ್ ಲೋಫರ್ಸ್, ಐ ಫಾರ್ ಇನ್ಎಫಿಷಿಯನ್ಸಿ, ಸಿ ಫಾರ್ ಕ್ರಿಮಿನಲ್ಸ್, ಇ ಫಾರ್ ಎನಿಮೀಸ್ ಅಂತ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಸೂಳೆ ಹಾಗೆ ರಾಜಕಾರಣಿಗಳು ರೌಡಿಗಳು ತಮ್ಮ ಇಷ್ಟ ಬಂದಾಗ ಜಡೀತಾ ಇದ್ದಾರೆ. ನೀವು ತಲೆ ತೆಗೆಸಿ ನಿಂತು ಆ ಮೂರು ತಲೆ ಸಿಂಹನೂ ತಲೆ ತೆಗೆಸಿ ನಿಲ್ಲೋ ಹಾಗೆ ಮಾಡಬೇಡಿ. ವಿ ಆರ್ ಲಯನ್ಸ್. ನಿಮ್ ರಕ್ತದಲ್ಲಿ ಪೊಲೀಸ್ ಅನ್ನೋ ಸ್ವಾಭಿಮಾನ ಇದ್ರೆ ನನಗೆ ಸಹಾಯ ಮಾಡಿ. ಓಕೆ ಓಕೆ. ಈ ಅಗ್ನಿ ಒಂಟಿಯಾದ್ರೂ ಲಯನ್ ಹಾಸ. ಪೊಲೀಸ್ ಅಂದ್ರೆ ಏನು ಅಂತ ನಾನು ತೋರಿಸ್ತೇನೆ. ಬರ್ತಿದ್ದಾಗೆ ನಮ್ಮವರು ನಾಲ್ಕು ಜನ ಎತ್ಬಿಟ್ನ. ಅವನ ಹೆಸರೇನು? ಅಗ್ನಿ. ಅಗ್ನಿ ನೀನಿನ ಕೊತ್ವಾಲ್. ನಿಮ್ಮೂರು ನಾಲ್ಕು ಜನರನ್ನ ಹೊಡೆದಾಗ್ತೀಯ ಅಂತ ಕೋಪನ? ಹಾಗೇನಿಲ್ಲ, ನಾಲ್ಕು ಹೋದ್ರೆ ನಲವತ್ತು ಜನ ಇದ್ದಾರೆ, ನಲವತ್ತು ಹೋದ್ರೆ ನಾನ್ನೂರು ಜನ ಬರ್ತಾರೆ. ಅದೇ ಕೊತ್ವಾಲ್ ಸ್ಪೆಷಾಲಿಟಿ ಅಣ್ಣ. ನೋಡೋಣ, ನಿನ್ನ ಏರಿಯಲ್ಲಿ ನನ್ನ ತಿಂಗಳ ಸಂಪಾದನೆ 10 ಲಕ್ಷ. ಆ 10 ಲಕ್ಷ ರೂಪಾಯಿನ ಇನ್ನು ಮುಂದೇನು ಹಾಗೆ ಸಂಪಾದಿಸಿದೆ. ಈ ಕಾಕಿ ಏನು ನೋಡದೆ ಇರೋ ಹಾಗೆ ಶಾಂತವಾಗಿರ್ಬೇಕು. ಅದಕ್ಕೆ ನಾನು ಕಟ್ತಾ ಇರೋ ಬೆಲೆ 50,000. ಮಜಾ ಸಿಗ್ತಾ ಇಲ್ವಾ? 75,000. ತಪ್ಪಿಲ್ವಾ? ಓಕೆ 1 ಲಕ್ಷ. 1 ಲಕ್ಷ ಕಣೋ. ಏಯ್, 1 ಲಕ್ಷ ಕೊಡ್ತಾ ಇರೋದೇ ತುಂಬಾ ಜಾಸ್ತಿ ಪುಟ್ಕಾಸಿ ಕಾಕಿಗೆ. ಏಯ್ ಕೊತ್ವಾ, ನನಗೆ 1 ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ನನ್ನ ತಂದೆನಾ? ಹೆಣ್ಕೊಟ್ಟ ಮಾವನ? ಇಲ್ಲ,
ತಿಂಗಳ ತಿಂಗಳ ಸ್ಯಾಲ್ರಿ ಕೊಡೋ ಸ್ಟೇಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ನಾನು ಹಾಕಿರೋದು ಲಂಚದಾಸಗೆ ಪಕ್ಷ ಬದಲಾಯಿಸೋ ಖಾದಿನೂ ಅಲ್ಲ ಮಂಚದಾಸಗೆ ಆಶೀರ್ವಾದ ಮಾಡೋ ಖಾದಿನೂ ಅಲ್ಲ ಲಂಚ ಮಂಚ ಅನ್ನೋ ಲುಚ್ಚಗಳಿಗೆ ಇಂಚಿಂಚಲ್ಲು ಹೊಡೆಯೋ ಖಾಕಿ ಖಾಕಿ ಈ ಖಾಕಿಗೆ ಬೆಲೆ ಕಟ್ಟೋದು ಈ ನಮಾಯಕ ಜನರನ್ನ ಕೊಲೆ ಮಾಡಿ ರಕ್ತ ಚೀಪೋ ಸೋಸು ಅಬಾಲ ಕಣೋ ಬಾಲ್ ನವಡೆ ಕೆ ಬಾಲ್ ಈ ಹಸಿ ಸೂಳೆ ಆಟ ನನ್ನತ್ರ ಇಟ್ಕೋಬೇಡ ನಿನ್ನ ಅಯ್ಯನ್ ಚಿಕ್ಕ ವಯಸ್ಸಿನಲ್ಲಿ ನ್ಯಾಯಕ್ಕಾಗಿ ಹೋರಾಡಬೇಕಾದ್ರೆ ಎದೆಗೆ ಎರಚಿದ ಆಸ್ತಿಗೆ ಹೆದರದೇ ಇರೋನು ಈ ತಗಡು ಲಾಂಗ್ಗೆ ಹೆದರ್ತೀನ ಸಿಕ್ಕದಲ್ಲಿ ದಮ್ಮಿದ್ರೆ ಸ್ಟ್ರೈಟ್ ಆಗಿ ಡೀಲ್ ಮಾಡೋ ಗಾಂಡು ಏ ಕೊತ್ವಾ ಇನ್ನು ಮೂರೇ ತಿಂಗಳಲ್ಲಿ ನೀನು ಕಟ್ಟಿರೋ ಈ ರೌಡಿ ಸಾಮ್ರಾಜ್ಯನ ನೆಲಸಮ ಮಾಡಿ ಪೊಲೀಸ್ ಸಾಮ್ರಾಜ್ಯನ ಸ್ಥಾಪಿಸಲಿಲ್ಲ ಅಂದ್ರೆ ನಾನು ಅಗ್ನಿ ಐಪಿಎಸ್ ಅಲ್ಲ ಇಟ್ಸ್ ಎ ಚಾಲೆಂಜ್ ಏನು ಇವನಿಗೆ ಅಪ್ಪ ಅಮ್ಮ ಹೆಂಡತಿ ಯಾವ ಸೆಂಟಿಮೆಂಟ್ ಇಲ್ಲ ಅಣ್ಣ ಅವನು ಸಿಂಗಲ್ ಏ ಯಾರೇ ನೀನು ಓನ್ಲಿ ಫಾರ್ ಲೇಡೀಸ್ ಅಂತ ಹೊರಗಡೆ ಬೋರ್ಡ್ ಹಾಕಿರೋದು ಸಂಕಾಣಿಸ್ಲಿಲ್ವ ನಿಮ್ಗೆ ಏನು ನಾನು ಮಾತಾಡ್ತಾನೆ ಇದ್ದೀನಿ ಇವೇ ಕೇಳಿಸ್ತಾ ಇರೋ ಒಂಥರ ಹುಡ್ಕಾಡ್ತಾನೆ ಇದೆಯಲ್ಲ ಯಾರಯ್ಯ ನೀನು ಏನ್ ಹಾಗೆ ಗುರಾಯಿಸ್ತಾ ಇದ್ಯಾ ನೀನೇನ್ ದೊಡ್ಡ ರೌಡಿನ ನಮ್ ಕೊತ್ವಾಲ್ಗಿಂತ ಅವನ ಅಪ್ಪ ಅಗ್ನಿ ಒಳಗಡೆ ಬ್ಯೂಟಿ ಪಾರ್ಲರ್ ಬೋರ್ಡ್ ಒಳಗಡೆ ಬ್ಯೂಟಿ ಸೆಟ್ಕೊಂಡು ಬಿಸ್ನೆಸ್ ಔಟ್ ಔಟ್ ಐತೆ ಔಟ್ ಔಟ್ ನಾಳೆ 1ನೇ ತಾರೀಕು ಮಾಮೂಲಿ ಬರುತ್ತೆ ತಾನೆ ಈ ತಿಂಗಳಿಂದ ಕೊತ್ವಾಲ್ಗೆ ರೋಲ್ ಕಾಲ್ ಬರಲ್ಲ ಹೇಳ ಸುಲಭ ಸ್ವಾಮಿ ಹೊಡೆದೇ ಹೋದ್ರೆ ಹಾಳಾಗೋದು ನಮ್ ಬಿಸ್ನೆಸ್ ಬೀಳೋದ್ ನನ್ನ ಹೆಣ ಹಾಗಂತ ತಿಳಿದು ಇಲ್ಲೀಗಲ್ ಆಗಿ ನೀನು ಕೊತ್ವಾಲ್ಗೆ ರೋಲ್ ಕಾಲ್ ಕೊಟ್ರೆ ಲೀಗಲ್ ಆಗಿ ನಾನು ನಿನ್ ಕೈ ಕಾಲ್ ಎತ್ತಬೇಕಾಗುತ್ತೆ ಬಿ ಕೇರ್ ಯಾಕೆ ಟ್ರಾಫಿಕ್ ಬ್ಲಾಕ್ ಆಗಿದೆ ಅಯ್ಯೋ ಕೊತ್ವಾಲ್ ಕಡೆಯವ್ರದ್ದು ದಿವಸ ರಾಮಾಯಣ ಸರ್ ಓಕೆ ಓಕೆ ಮೂವ್ ಇದೆ ಮೂವ್ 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 ಆನ್ ಕ್ಲಿಯರ್ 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 ಏನಿದಲ್ಲ ಸಿಂಗಲ್ ನಂಬರ್ ಲಾಟ್ರಿ ಗವರ್ಮೆಂಟ್ ಬ್ಯಾನ್ ಮಾಡಿದ್ರು ಹೆಂಗೋ ನಡೆಸ್ತಾ ಇದೆಯಾ ಇದು ನಮ್ ಕೊತ್ವಾಲ್ ಗವರ್ಮೆಂಟ್ ಕಣ ಲವ್ ಕಾಕಿ ತಿನ್ನಕ್ಕೂ ಕಲ್ಲಾಕ್ಬಿಡ ಇಷ್ಟೊತ್ತು ನೀ ಇಲ್ಲಿ ಮಾಡ್ತಾ ಇದ್ದಿದ್ದು ಹೇಳ್ತಿನ್ನೋ ಕೆಲ್ಸಾನೇ ಹೊರತು ಅನ್ನ ತಿನ್ನೋ ಕೆಲ್ಸ ಅಲ್ಲ ದೇಹ ಚೆನ್ನಾಗಿರೋವಾಗ್ಲೇ ಮೈ ಬಗ್ಸಿ ಬೆವರ್ ಸುರಿಸಿ ದುಡಿಯಯ್ಯ ಹೋಗು ಹೋಗು ಏನ್ ಹಂಗ್ ನೋಡ್ತಾ ಇದ್ದೀರಾ ಯಾವ ಸುಳೆ ಮಗ ಹೀಗೆ ಲಾಟ್ರಿ ಎದ್ದೋನು ರೇಸ್ ಹೋದೋನು ಇಸ್ಬೇಟ್ ಕುಲುಗ್ದೋನು ಇವತ್ತು ಉದ್ದಾರ ಆಗಿ ಬಿಲ್ಡಿಂಗ್ ಕಟ್ಟಿದ್ದಾನೆ ಅಂತ ಯೋಚನೆ ಮಾಡೋ ಜ್ಞಾನ ಬೇಡ ನಿಮ್ಗೆ ಈ ದೇಶದಲ್ಲಿ ಕಷ್ಟಪಟ್ಟು ದುಡಿದ್ರೆ ಉದ್ದಾರ ಆಗಕ್ಕಿಲ್ಲ ಬಡತನದಲ್ಲಿ ಹುಟ್ಟಿ ವಾರದನ್ನ ಊಟ ಮಾಡಿ ಬೀದಿ ಲೈಟ್ಗಳಿಗೆ ವಿದ್ಯಾಭ್ಯಾಸ ಮಾಡ್ತಾ ಮೇಲೆ ಬಂದ ಸರ್ ಎಂ ವಿಶ್ವೇಶ್ವರಯ್ಯ ವಿಶ್ವವಿಖ್ಯಾತ ಇಂಜಿನಿಯರ್ ಆಗ್ಲಿಲ್ವಾ ಬೆಳಗ್ಗೆ ಎದ್ದು ಬೀದಿಲಿರೋ ಒಂದೊಂದು ಮನೆಗೆ ಹಾಲು ಹಾಕ್ತಾ ಇದ್ದ ಶ್ರೀ ಎನ್ ಟಿ ರಾಮಾರಾವ್ ಆಂಧ್ರಪ್ರದೇಶ್ ಮುಖ್ಯಮಂತ್ರಿ ಆಗ್ಲಿಲ್ವಾ ಅಷ್ಟೇ ಯಾಕೋ ಸಿಕ್ಕಂದಿದ್ಲು ಕಷ್ಟಪಟ್ಟು ಕಲಾದೇವಿನ ಪೂಜಿಸ್ತಾ ಕಲಾಸೇವೆ ಮಾಡ್ತಾ ಬಂದ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಇವತ್ತು ಬಾಬಾ ಸಾಹೇಬ್ ಅವ್ರಿಗೆ ಪ್ರಶಸ್ತಿ ವಿಜೇತ ಆಗ್ಲಿಲ್ವಾ ನ್ಯಾಯವಾದ ರೀತಿಯಲ್ಲಿ ನ್ಯಾಯವಾದ ಕೆಲಸಗಳನ್ನ ಮಾಡ್ತಾ ನ್ಯಾಯವಾಗ ಬಾಲ್ರಯ್ಯ ಯಾಕೆ ಬೇಕು ನಿಮಗೆ ಜೀವನ ಎಂತ ಮಾತಾಡ್ದೆ ಮಗ ಎಂತ ಮಾತಾಡ್ದೆ ಹಾಳಾಗೋಗ್ತಿರೋ ಈ ಸಂಸ್ಕೃತಿಲು ನಮ್ ತಲೆಮಾರಿನ ಜಾಪಿಸ್ಕೊಳ್ಳೋ ನಿನ್ನಂತ ಪೊಲೀಸ್ ಅಧಿಕಾರಿ ನೋಡಿ ನನ್ ಬಹು ಸಂತೋಷ ಆಯ್ತು ಕಣಪ್ಪ ಬಹು ಸಂತೋಷ ಆಯ್ತು ನೋಡ್ರಪ್ಪ ನೋಡಿ ಇಂಥ ಅಧಿಕಾರಿಗಳು ನಮ್ಗಿನ್ನೂ ಬೇಕು ಅಂತ ನೀವೆಲ್ಲ ಜೈಕಾರ ನೀವು ಹಾಕೋ ಈ ಜೈಕಾರ ನನ್ ಬೇಡ ಎರಡು ಕೈ ಸೇರಿದ್ರೆ ಹ್ಯಾಗ್ ಚಪ್ಪಾಳೆ ಬರುತ್ತೋ ಹಾಗೆ ಎರಡು ಕೈಯನ್ನು ಪೊಲೀಸು ಪಬ್ಲಿಕ್ ಒಂದಾದ್ರೆ ಗಾಂಧಿ ಕಂಡ ನವಭಾರತನ ನಿರ್ಮಾಣ ಮಾಡಬಹುದು ದಯವಿಟ್ಟು ದಯವಿಟ್ಟು ಆ ಭವ್ಯ ಭಾರತನ ಕಟ್ಟೋದಕ್ಕೆ ನನಗೆ ಸಹಾಯ ಮಾಡಿ ಸಹಾಯ ಮಾಡಿ ನಮ್ಮ ಏನ್ ಬೇಕಾದ್ರೂ ಮುಟ್ಕೋ ನೋ ಪ್ರಾಬ್ಲಮ್ ಬಟ್ ನಾಟ್ ಮೈ ಹೇರ್ ಏಯ್ ಯಾರೇ ನೀನು ಅಜ್ಜಿ
ಅವಳನ್ನ ಪೊಲೀಸ್ ವಾಚಲ್ಲಿ ಕೇಳಿದ್ರೇನೆ ಬಾಯ್ ಬಿಡೋದು. ಹೇಳೆ ಹೇಳ್ತೀನ ಉಲ್ಫಾನ ಫೋನ್ ಬಾಬ ಬಗಳೆ ಬಗಳೆ. ಯಾರು ಏನ್ ಹೇಳಿದ್ರು? ನೀವು ಹೋಗಿ ಕೇಳಿ ಸರ್. ಯಾರು ನೀನು? ಏನ್ ನಿನ್ ಉದ್ದೇಶ ಹೇಳಬೇಕಾ? ಹಲೋ ಬರೀ ಇಷ್ಟೇ ಅಲ್ಲ, ನನ್ನ ಶರೀರ ಎಲ್ಲ ಇದೆ ಇನ್ನೇ ಎಕ್ಸ್ಪೋಸ್ ಮಾಡಿ ಪ್ರೂವ್ ಮಾಡ್ತಿದ್ದೆ, ಬಟ್ ಯು ನೋ ಸೆನ್ಸರ್ ಪ್ರಾಬ್ಲಮ್. ಸೊ ಐ ಲವ್ ಯು. ಲವ್ ಮಾಡೋ ಹುಡುಗಿನ ಯಾಕ ಸರ್ ಲಾಕಪ್ಪಲ್ಲಿ ಹಾಕಿದ್ದೀರಾ? ನೀವ್ ಯಾರು? ಐ ಆಮ್ ಸ್ನೇಹಾಸ್ ಗ್ರ್ಯಾಂಡ್ ಫಾದರ್. ಹೂ ಅಪ್ಪ, ಶೀಸ್ ಮೈ ವೈಫ್. ಸ್ನೇಹಾಸ್ ಗ್ರ್ಯಾಂಡ್ ಮಾ. ಹೂ ಅಮ್ಮ, ನಾವಿಬ್ರು ನಮ್ಮ ಅಜ್ಜಿ ತಾತ. ಚಿಕ್ಕ ವಯಸ್ಸಿನಲ್ಲೇ ಅವಳ ತಂದೆ ತಾಯಿ, ಐ ಮೀನ್ ಮೈ ಸನ್ ಅಂಡ್ ಡಾಟರ್ ಇನ್ ಲಾ ಫಾದರ್ ಸತ್ತೋದ್ರು. ಅವಳ ತಂದೆ ತಾಯಿ ಇಲ್ಲದ ಕೊರತೆಯನ್ನ ವಿ ಟೂ ನೀಗಿಸ್ತೀವಿ. ಅವಳು ಕೇಳಿ ಕೇಳಿದ್ನೆಲ್ಲ ಇಲ್ಲ ಅಂತ ಹೇಳ್ದೇನೆ ತೆಕ್ಕೊಟ್ಟು ಬಿಟ್ಟು ತುಂಬಾ ಲವ್ಯಿಂದ ಬೆಳೆಸಿದ್ವಿ. ಅದಕ್ಕೆ ಇವತ್ತು ನಿಮ್ಮನ್ನ ಅವಳು ಲವ್ ಮಾಡ್ತಾ ಇದ್ದಾಳೆ, ಮದುವೆ ಆಗು ಅಂತ ಹೇಳಕ್ ಬಂದಿದ್ದೀರಾ? ಕರೆಕ್ಟ್ ಸರ್. ಐ ನೆವರ್ ಎಕ್ಸ್ಪೆಕ್ಟೆಡ್ ದಿಸ್ ಫ್ರಮ್ ಯು ಸೀನಿಯರ್ ಸಿಟಿಸನ್. ಭಾರತ ಸಂಸ್ಕೃತಿಯಲ್ಲಿ ಹೆಣ್ಣನ ಭಾರತ ಮಾತಿಗೆ ಹೋಲಿಸ್ತಾರೆ. ಅಂತ ಒಂದು ಹೆಣ್ಣು ಹೀಗೆ ಅರಬೆತ್ರೆಯಾಗಿ ಸ್ಟೇಷನ್ನಲ್ಲಿ ನಿಂತು ಪ್ರೇಮ ಪ್ರೀತಿ ಅಂತ ಬಡ್ಕೋತಾ ಇರಬೇಕಾದ್ರೆ ಹಿರಿಯರಾದ ನೀವು ಮುಗಿದು ಬುದ್ಧಿ ಹೇಳೋ ಬದಲು ಪ್ರೇರೇಪಿಸ್ತಾ ಇದ್ದೀರಲ್ಲ. ಐ ಯು ನಾಟ್ ಅಷೇಮ್? ಔಟ್ ಔಟ್ ಐ ಸೇ ಔಟ್ ಔಟ್. ಓಕೆ ಕೂಲ್, ರಿಲ್ಯಾಕ್ಸ್ ರಿಲ್ಯಾಕ್ಸ್, ನೋ ಪ್ರಾಬ್ಲಮ್ ನೋ ಪ್ರಾಬ್ಲಮ್. ಬಾಲ್ ಇಸ್ ಇನ್ ಅ ಕೋರ್ಟ್, ದ ಫ್ಯಾಕ್ಟ್ ಇಸ್ ಸ್ಟಿಲ್ ಐ ಲವ್ ಯು. ನಾನು ನೆಕ್ಸ್ಟ್ ಪ್ರೀತಿಸ್ತಿದ್ದೀನಿ ಇದೆ ನೋಡಿದ್ಯಾ? ನಾನು ನೆಕ್ಸ್ಟ್ ಪ್ರೀತಿಸ್ತಿದ್ದೀನಿ. ಡೋಂಟ್ ಫೈಟ್ ಬ್ರೇಕ್ ಗೇಮ್ಸ್ ವಿತ್ ಮೀ. ಔಟ್ ಔಟ್. ನೀನೇನ್ ಮಾಡ್ತೀಯ ನನಗ್ ಗೊತ್ತಿಲ್ಲ. ಒಟ್ನಲ್ಲಿ ಅಗ್ನಿ ಊರ್ನಲ್ಲಿ ಇರ್ಕೂಡ್ದು. ನೀನ್ ಇರ್ತಿ ಆಟ ಹೇಳಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ನಾನೇನು ರಾಜಕೀಯದಲ್ಲಿ ಬಚ್ಚ ಕಣಯ್ಯ? ನಾನ್ ಇಂತಹ ವಿಷಯದಲ್ಲಿ ಕೈ ಹಾಕಿದ್ರೆ ಮೇಲಿರೋರು ನನ್ನ ಅಂಡಿಗೆ ಬೆಂಕಿ ಇಡ್ತಾರೆ. ಹಾಗಂತ ನೀನ್ ಹೆದ್ರ ಕೂತ್ರೆ ನಿನ್ ಬಾಡಿಗೆ ನಾನ್ ಬೆಂಕಿ ಇಡ್ತೀನಿ. ಕೇರ್ಸ್ಬೇಡ. ಆವತ್ತು ನಾನು ಕ್ರಿಮಿನಲ್ ಐಡಿಯಾ ಮಾಡ್ಲಿಲ್ಲ ಅಂದ್ರೆ ನೀನ್ ಗೆಲ್ತಾನೂ ಇರ್ಲಿಲ್ಲ, MLA ಆಗ್ತಾನೂ ಇರ್ಲಿಲ್ಲ. ಒಪ್ಕೊಂಡೆ? ಒಪ್ಕೊಳ್ಳೇಬೇಕು. ನಾನ್ ಹೇಳ್ದಾಗ ಅಗ್ನಿ ಟ್ರಾನ್ಸ್ಫರ್ ಮಾಡದೆ ಹೋದ್ರೆ ನಿನ್ ಸೀಟು ಅವನ ಪೋಸ್ಟ್ ಹೇಗೆತ್ತಬೇಕು ಅಂತ ಈ ಕೊತ್ವಾಲ ಚೆನ್ನಾಗಿ ಗೊತ್ತು. ಗಾಡಿ ಅಮ್ಮ. ಯಾವಾಗ ಬಂದೆ ಬೇಟ? ನೀ ನಮಾಜ್ ಮಾಡ್ತಿದ್ದಾಗ ಬಂದೆ. ಅಲ್ಲಮ್ಮ, ದಿನಕ್ಕೆ 5 ಸಲ ನಮಾಜ್ ಮಾಡ್ತಾನೆ ಇರ್ತೀಯಲ್ಲ, ಆ ಅಲ್ಲಾ ಹತ್ರ ಏನ್ ಕೇಳ್ಕೋತೀಯ? ನೀ ನನ್ನ ಅಗ್ನಿಗೆ ಯಾವಾಗ್ಲೂ ನೀನು ಬೆಂಗಾವಲಾಗಿದ್ದು ಪ್ರತಿ ಹೆಜ್ಜೆಗೂ ಕೀರ್ತಿ ಸಿಗುವ ಹಾಗೆ ಮಾಡ್ತಾ ಈ ಮನೆಗೆ ಒಬ್ಬ ಮುದ್ದಾದ ಸೊಸೆನ ಕಳಿಸ್ಕೊಡು ಅಂತ ಕೇಳಮ್ಮ. ಈ ಮದರ್ ಸೆಂಟಿಮೆಂಟ್ ಓಕೆ, ಆ ಸೊಸೆ ಸೆಂಟಿಮೆಂಟ್ ಬೇಡಮ್ಮ ಬೇಡ ಬೇಡ. ಹಲೋ ಮುಚ್ಚಿ ವಾಯ್ಸ್. ದಟ್ ಮೀನ್ಸ್ ಅಟ್ ಮೀನ್ಸ್ ಮದರ್ ಅಂದ್ರೆ ನನಗತ್ತೆ. ಅತ್ತೆ? ಅತ್ತೆನ? ಹಾ, ನನ್ನ ಹೆಸರು ಸ್ನೇಹ, ಈಗ ಅಗ್ನಿ ಲವ್ವರ್, ಮುಂದೆ ನಿಮ್ ಸೊಸೆ. ಸೊಸೆ ಸ್ನೇಹನ? ಆಮೇಲೆ ಅಮ್ಮ ಇಲ್ಲಿಗೆ ಫೋನ್ ಮಾಡ್ದೆ ನಿಮ್ಮ ಲವ್ ಮಾಡಕ್ಕೆ. ನೀನೇನ್ ಮೆಂಟ್ಲ? ನೀವ್ ನನ್ ಲವ್ ಮಾಡದೆ ಹೋದ್ರೆ ನಾನ್ ಮೆಂಟಲ್ ಆಗೋದು ಗ್ಯಾರಂಟಿ. ಆಲ್ ದ ಬೆಸ್ಟ್. ಹಲೋ ಹಲೋ ಅಕ್ಕ. ಎಸ್. ಯಾವನೋ ಲವ್ ಮಾಡ್ಲಿಲ್ಲ ಅಂದ್ರೆ ನೀನ್ ಮೆಂಟ್ಲಾಗ್ತೀಯ? ನೀನ್ ಫೋನ್ ಕೊಡದೆ ಇದ್ರೆ ನಾನ್ ಮೆಂಟ್ಲಾಗ್ತೀನಿ? ಈ ಜಾಗ ಖಾಲಿ ಮಾಡ್ಲಿಲ್ಲ ಅಂದ್ರೆ ಇವರೆಲ್ಲ ಮೆಂಟ್ಲಾಗ್ತಾರೆ. ಇದು ಮೆಂಟ್ಲ ಗಿರಾಕಿನೆ. ಆ ಹುಡುಗಿ ಚೆನ್ನಾಗಿದ್ದಾಳೇನು? ಚೆನ್ನಾಗಿದ್ದಾಳೆ. ಏನೀಗ? ಅಲ್ಲ, ಅವಳು ನನ್ನ
ಅತ್ತೆ ಅಂತ ಕರ್ಲು ಕಣು. ಸೊಸೆ ಮಾಡ್ಕೊಂಡ್ ಬಿಡ್ತೀನಿ. ನೀನು ಒಪ್ಪಿದ್ರೆ. ಅವಳು ಮೆಂಟಲ್ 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 ಮೆಂಟಲ್. ನಮ್ ರಘುಪತಿ ಇದ್ದಿದ್ರೆ ಈ ರೋಡಲ್ಲಿ ಅಬ್ಬೆ ಪಾರಿಗಳ ತರ ಕುಡಿಯೋ ಬದಲು ಸೀದಾ ಸೌದಳ್ಳು ಕೂತ್ಕೊಂಡು ಆರಾಮಾಗಿ ಕುಡಿಬೋದಿತ್ತಲ್ವ? ಅಲ್ವಾ ಮತ್ತೆ ಈಗ್ಲೂ ಕುಡಿಬೋರ ನೋಡಲ್ಲಿ ವಾಚ್ಮನ್ ನಿಂತ್ಕೊಂಡ ನಿಲ್ಕೊಂಡ್ಬಿಟ್ಟವನ್ನ ಕುಡಿತಿವ ತೀರ್ಥ ಬಂದಿತೀಯಲ್ಲ. ಕುಡಿಯಕ್ಕೆ ಈ ಪವಿತ್ರವಾದ ಜಾಗ ಬಿಟ್ಟು ಬೇರೆ ಯಾವ ಜಾಗ ಸಿಗ್ಲಿಲ್ವಾ? ಕಾಲೇಜ್ ಅಲ್ಲಿ ಕುಡಿಯೋಣಂದ್ರೆ ಕಾಲೇಜ್ 5 ಗಂಟೆಗೆ ಕ್ಲೋಸ್, ಬಾರ್ ಅಲ್ಲಿ ಕುಡಿಯೋಣ ಅಂದ್ರೆ ಬಾರ್ 11 ಗಂಟೆಗೆ ಕ್ಲೋಸ್. ಹೋಗ್ಲಿ ನಡ್ರಸ್ತಲ್ ಕುಡಿಯೋಣ ಅಂದ್ರೆ ನಿಮ್ಮಂತವ್ರ ಕಾಟಲ್ರಿ. ಸ್ವತಂತ್ರ ಭಾರತ ಪ್ರಜೆಗಳಿಗೆ ಸ್ವಾತಂತ್ರ್ಯನೇ ಅಲ್ವಾ? ಇದೆ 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 ಸ್ವಾತಂತ್ರ್ಯ ಇದೆ. ಈ ಸ್ವಾತಂತ್ರ್ಯಗೋಸ್ಕರ ಎಷ್ಟೋ ಜನ ಮಹಾ ವ್ಯಕ್ತಿಗಳು ಗುಂಡಿಗೆ ತಮ್ ಗುಂಡಿಗೆ ಕೊಟ್ಟು ಹೋರಾಡಿದ್ರು. ಆದ್ರೆ ಇವತ್ತು ನಿಮ್ಮಂತ ಲೋಫರ್ಗಳು ಗುಂಡು ಹಾಕೊಂಡು ಇಂತ ಮಹಾ ವ್ಯಕ್ತಿಗಳ ಅವಮಾನ ಮಾಡ್ತಾ ಇದ್ದೀರಾ? ಅವ್ರನ್ನ ಏನಂದೆ ನೀನು? ವಾಚ್ಮ್ಯಾನ್ ವಾಚ್ಮ್ಯಾನ್ ವಾಚ್ಮ್ಯಾನ್. ಅವ್ರು ಯಾರು ಅಂತ ಗೊತ್ತಾ? ಗೊತ್ತಾ? ಫಾರ್ಮರ್ ಚೀಫ್ ಮಿನಿಸ್ಟರ್ ಆಫ್ ಕರ್ನಾಟಕ, ಆರ್ಕಿಟೆಕ್ಟ್ ಆಫ್ ವಿಧಾನಸೌಧ, ದ ಗ್ರೇಟ್ ಕೆಂಗಲ್ ಹನುಮಂತಯ್ಯ, ಕರ್ನಾಟಕದ ಕಿರೀಟ ಅಂತ ಕರೆಸಿಕೊಂಡಿರೋ ಈ ಭವ್ಯವಾದ ಸೌಧ ಕಟ್ಟಿದ ಮಹಾನ್ ಶಿಲ್ಪಿ. ಹ್ಯಾಟ್ಸ್ ಆಫ್ ಟು ಯು ಸರ್, ಹ್ಯಾಟ್ಸ್ ಆಫ್ ಟು ಯು ಸರ್. ಈ ಸೌಧದ ಒಂದೊಂದು ಕಲ್ಲಲ್ಲು ಒಂದೊಂದು ಕಂಬದಲ್ಲೂ ಅವರ ಶ್ರಮ ಇದೆ, ಬೆವರಿದೆ, ರಕ್ತ ಇದೆ. ಈ ಕರ್ನಾಟಕದ ಹೆಮ್ಮೆಯ ಪುತ್ರ ಯಾರು ಅಂತ ಗೊತ್ತಿಲ್ದಿರು ನೀವು? ವಿದ್ಯಾರ್ಥಿಗಳು, ಸ್ವತಂತ್ರ ಭಾರತ ಪ್ರಜೆಗಳು, ದ ಫ್ಯೂಚರ್ ಹೋಪ್ ಆಫ್ ಇಂಡಿಯಾ. ಹೇ ಸೋಮೆ, ಅರ್ಧರಾತ್ರಿ ಗುಂಡು ಹಾಕ್ತಾ ಇರೋವಾಗ ನಿಮ್ ಕಾಕಿ ಕದರ್ ತೋರ್ಸೋದ್ ಬಿಟ್ಟು ನಮ್ ಗುರು ರಘುಪತಿ ಇರೋವಾಗ ಕಾಲೇಜಿಗೆ ಬಂದು ಇದೇ ಕದರ್ ತೋರ್ಸೋ, ಆಗ ನಾವು ಒಪ್ಕೋತೀವಿ. ಯಾವ ಕಾಲೇಜ್? ಪೇಟೆ ಹಾಕ್ತಾ ಇದೆಯಾ? ನಿನ್ ಮದ್ವೆ ಸೆಟ್ಲ್ ಆಯ್ತಾ? ಹಾಗೇನಿಲ್ಲ, 6 ವರ್ಷದಿಂದ ನಮ್ ಕಾಲೇಜ್ನಲ್ಲಿ ಕೊಳಿತಾ ಬಿದ್ದಿದ್ದಾನಲ್ಲ ಆ ರಘುಪತಿ, ಅವನನ್ನ ಈ ವರ್ಷ ಹೇಗಾದ್ರೂ ಮಾಡಿ ಪಾಸ್ ಮಾಡಿ ತೊಲಗಿಸ್ಲೇಬೇಕು ಅಂತ ಪ್ರಿನ್ಸಿಪಾಲ್ ಸ್ಟಾಫ್ ಜೊತೆ ಮಾತಾಡ್ತಾ ಇದ್ರು. ಸದ್ಯ ಆ ಕೀಡೆ ತೊಲಗುತ್ತಲ್ಲ ಅಂತ ಇಡೀ ಕಾಲೇಜ್ಗೆ ಸ್ವೀಟ್ ಹಂಚುತ್ತಾ ಇದ್ದೀನಿ. ನನ್ನ ಕಾಲೇಜಿನ ಹೊರಳ ಕೇಳಿದಾಗ ಎಲ್ಲರಿಗೂ ಸ್ವೀಟ್ ಹಂಚ್ತಾ ಇದ್ಯಾ? ಈಗಲಿ ಹಾಗೆ ಮಾಡ್ಲಿಕ್ ಬರಲ್ರಿ ಸಾಹೇಬ್ರ. ನಾನೇ ಆನ್ಸರ್ ಪೇಪರ್ ಬರೆದು ಪಾಸ್ ಮಾಡಿ ಹೊರ ಕಳಿಸ್ತೀನಿ. ನಿನ್ನ ಏನ್ ಯಾಕಪ್ಪ ಅಷ್ಟು ಬೇಗ ಗೇಟ್ ಪಾಸ್ ಕೊಡ್ಬೇಕಂತ ತೀರ್ಮಾನ ಮಾಡ್ಬಿಟ್ಟ? ಯಾಕೆ ಕೊತ್ತಲಾಡ ಭತ್ತ ಬರ್ಬೇಕಾ? ನೋಡ, ನಾನ್ ವಿಧಾನಸೌಧದ ಮೆಟ್ಲು ಹತ್ತುತ್ತೀನಿ ಅಂತ ತೀರ್ಮಾನ ಮಾಡ್ದಾಗ್ಲೆ ಈ ಕಾಲೇಜ್ ಮೆಟ್ಲು ಇಳಿಯೋದು ಅಲ್ಲೇ ವರ್ಗು. ಓಕೆ, ಅಯ್ಯನ್ ನನ್ನೇ ಕಾಲೇಜಿಂದ ಹೊರಗಾಗ್ತಾರೆ. ಯಾರು ಇನ್ಯಾರು? ನಿಮ್ ನೋಡ್ಕೊಂಡ್ ಬಂದ್ ಯಾರೋ ಹಳ್ಳಿ ಕಟ್ಟೆ ಹತ್ರ ಕುಂತವ್ರೆ. ನೀವ್ ಹೇಳ್ದಾಗೆ ನಿಮ್ ಕಾಲೇಜಿಗೆ ಬಂದಿದ್ದೀನಿ. ಪೊಲೀಸ್ ಯೂನಿಫಾರ್ಮು ಇಲ್ಲ, ಪೊಲೀಸ್ ಪವರ್ಸು ಇಲ್ಲ. ಕಮಾನ್, ಏನ್ ಕಿತ್ಕೋತೀರೋ ಕಿತ್ಕೊಳ್ಳಿ. ಹಲೋ, ಇದು ಅಗ್ನಿ ಜೀಪ್ ಅಲ್ವಾ? ಹೌದ್ರಿ. ಯಾಕೆ ಮೀಟರ್ ಆಫ್ ಆಗೋಯ್ತಾ? ಎಕ್ಸ್ಕ್ಯೂಸ್ ಮೀ, ಏನ್ ನಡೀತಾ ಇದೆ ಅಲ್ಲಿ? ರಘುಪತಿ ಗ್ಯಾಂಗು ಅಗ್ನಿಗೂ ಗಲಾಟೆ ನಡೀತಾ ಇದೆ. ಇಲ್ಲ ರೀ, ಇನ್ನು ಡೈಲಾಗ ನಡೀತಾ ಇದೆ. ಗುಂಡು ಹಾಕಿದ್ರೇನೆ ನೀವು ಗಂಡಸರು? ಇಲ್ಲಾಂದ್ರೆ ಗಾಂಡುಗಳ? ಕೈಯಲ್ಲಿ ಚಾಕು ಇಟ್ಕೊಂಡು ಏನೋ ನೋಡ್ತಾ ಇದೀಯಾ? ಕಮರ್ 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 ಕಮರ್. ಸಾಕುನಾ? ಇಲ್ಲ, ಇರಲ್ಲ. ಮಂತ್ರಾನೂ ಅಲ್ಲ, ತಂತ್ರಾನೂ ಅಲ್ಲ. ಗಾಂಡು,
ಚಾಕುನ ಜೇಬಲ್ಲಿ ಇಟ್ಕೊಳ್ಳೋದಲ್ಲ ಕಣೋ, ಅದನ್ನ ಹ್ಯಾಗ್ ಹಾಕ್ಬೇಕು ಅಂತ ತಿಳ್ಕೋಬೇಕು. ಏನ್ರೋ ನಿಮ್ಮ ಅಕ್ಕನ್ ಒಂದೊಂದೇಟಿಗೆ ಫ್ಲಾಟ್. ಏನ್ ಗುರಾಯಿಸ್ತಾ ಇದೀಯಾ? ಹೊಡಿತೀಯಾ? ಕಮ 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 ಹೊಡಿರೋ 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 ಕಮ ಕಮ ಕಮ. ಏನ್ರು ರಿವಾಲ್ವರ್ ತರ ಡಿಶುಮ್ ಡಿಶುಮ್ ಅಂತ ಹೊಡಿತೀರಾ? ಹೊಡಿದ್ರೆ ದಡ್ಡ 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 AK-47 ತರ ಇರಬೇಕು. ನೀವು ಹೋಗ್ತಾನೆ ಇದ್ದೀರಲ್ಲ. ಲುಕ್ ಮಿಸ್ಟರ್ ಅಗ್ನಿ, ನಾನು ಕೊನೆ ಸಲ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನ ಲವ್ ಮಾಡ್ತಿದ್ದೀನಿ. ನೀವು ನನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಇವತ್ತು 4 ಗಂಟೆ ಒಳಗಡೆ ಹೇಳದೇ ಇದ್ರೆ ನಾನು ಸಾಯ್ತೀನಿ. ರಘು, ದಿಸ್ ಇಸ್ ಟ್ರೂ. ಹೇ ಅಗ್ನಿ, ಅಗ್ನಿ. ರಘುಪತಿ ರಾಘವ ರಾಜ ರಾಮ್, ರಘುಪತಿ ರಾಘವ ರಾಜ ರಾಮ್. ನೋಡಿ, ನಿಮ್ಮನ್ನ ಕ್ರಿಮಿನಲ್ಸ್ ಆಗಿ ಕಾಣದೆ ಮುಗ್ಧ ಕಾಲೇಜ್ ಹುಡುಗರಾಗಿ ಫ್ರೆಂಡ್ಸ್ ಆಗಿ ನನ್ನ ತಮ್ಮಂದಿರು ಅನ್ನೋ ಭಾವನೆಯಿಂದ ತಟ್ಟಿ ಕೇಳ್ದೆ ಹಾಗೆ ಹೇಳ್ತಾ ಇದ್ದೀರಿ. ಟ್ರೈ ಟು ಅಂಡರ್ಸ್ಟ್ಯಾಂಡ್ ಮಿ. ಓಕೆ ಓಕೆ. ಹೇ ಜುಡಾ, ಈಗ ಹೇಳ್ತಾ ಇರೋದು ನಿನಗೂ ಅಂಬೇಸುತ್ತೆ. ಯು ಹ್ಯಾವ್ ಟು ಲಿಸನ್ ಟು ಮೀ. ಸ್ಟೂಡೆಂಟ್ ಆರ್ ದ ಫ್ಯೂಚರ್ ಆಫ್ ಅವರ್ ನೇಷನ್, ಪಿಲ್ಲರ್ಸ್ ಆಫ್ ಅವರ್ ಸೊಸೈಟಿ. ಒಂದು ರಾಜ್ಯ ಕಟ್ಟಕ್ಕೆ 4 ಮೂಲೆಗಳು ಬೇಕೇ ಬೇಕು. ಆ ಬೇಕು ಬೇಕು. ನೀವು 4 ಜನ ಒಂದೊಂದು ಮೂಲೆ ಅಂತಂದ್ರು ರಾಜ್ಯ ನಿಂತ್ಕೋತು. ಆದ್ರೆ ರಾಮರಾಜ್ಯ ಅಲ್ಲ, ರಾವಣ ರಾಜ್ಯ, ಗುಂಡ ರಾಜ್ಯ, ರೌಡಿ ರಾಜ್ಯ. ಈ ಸಾಮ್ರಾಜ್ಯಕ್ಕೆ ರಾಜ ಯಾರು? ಯಾರು? ಕೊತ್ವಾಲ್. ಕೊತ್ವಾಲ್ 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 ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವು 4 ಜನರನ್ನು 4 ಮೂಲೆಗೆ ಬಲಿಕೊಟ್ಟು ಅವನ್ ರಾಜ್ಯ ಆಡ್ತಾ ಇದ್ದಾನೆ. ಈ 4 ಮೂಲೆಯಲ್ಲಿ 1 ಮೂಲೆ ಅಲ್ಲಾಡಿದ್ರು ಆ ಜಾಗಕ್ಕೆ ಇನ್ನೊಬ್ಬನ ತರ್ತಾನೆ, ಇನ್ನೊಂದು ಅಲ್ಲಾಡಿದ್ರೆ ಮತ್ತೊಂದನ್ನು ತಂದು ನಿಲ್ಲಿಸ್ತಾನೆ. ಹೀಗೆ 1 ತಪ್ಪ 1 ಅಲ್ಲಾಡಿದ್ರೆ ಏನು ಉಪಯೋಗ ಇಲ್ಲ. ನೋ ಯು, 4 ಒಟ್ಟಿಗೆ ಅಲ್ಲಾಡಬೇಕು. ಆಗ ಅವನ್ ಸಿಕ್ಕಕ್ಕೆ ಗೂಟ ಹೊಡೆದಂತಾಗುತ್ತೆ. ಸೋ ಐ ವಾಂಟ್ ಯು ಫೋರ್ ಪಿಲ್ಲರ್ಸ್ ಟು ಅಪ್ರೂವ್ ಯುವರ್ ಸೆಲ್ಫ್. ಓಕೆ ಸ್ವಾಮಿ, ಕಾಲೇಜ್ ನಲ್ಲಿ ಕೊಡ ಲೆಕ್ಚರ್ ಕೇಳವ, ಇನ್ ನಿನ್ ಮಾತು ಕೇಳ್ಬಿಡ್ತೀವ? Don't try to tempt me, okay? Don't try to tempt me. ಈ ರೌಡಿಸಂ ಗೂಂಡಾಗಿರಿಲಿ ಕಾಲಿಟ್ಟು ಸುಂದರವಾಗಿ ಕಳಿಬೇಕಾದ ನಿಮ್ ಕಾಲೇಜ್ ದಿನಗಳನ್ನ ಮಿಸ್ ಮಾಡ್ಕೋತಾ ಇದ್ದೀರಾ. ನಿಮ್ಮಿಂದ ಮುಪ್ಪಲ್ಲಿ ಎಲ್ಲಷ್ಟು ಸಹಾಯ ಬಯಸುವ ನಿಮ್ ತಂದೆ ತಾಯಿಗಳಿಗೆ ಮೋಸ ಮಾಡ್ತಾ ಇದ್ದೀರಾ. ಓಕೆ ಓಕೆ ಓಕೆ. ನಿಮ್ಮನ್ನ ಹೊಡೆದು ಸ್ಟೇಷನ್ ಗೆ ಕರ್ಕೊಂಡು ಬಂದಿದ್ದೀನಿ ಅಂತ ಗೊತ್ತಿದ್ರು. ಯಾವನಾದ್ರೂ ನಿಮ್ಮನ್ನ ಬಿಡಿಸ್ಕೊಂಡು ಹೋಗೋಕೆ ಬಂದಿದಾನ? ನೋ, ಯಾರು ಬರಲ್ಲ. ಯಾರು ಯಾರೋ ಬಂದಿದ್ದಾರೆ. ಹಲೋ, ಬೆಳೆಸ್ಕೊಳೋ ಅದಕ್ಕೆ ಕೊತ್ವಾಲ್ ಬಂದಿದ್ದಾರೆ ನೋಡು. ಯು ತೆಕ್ ಯಾರು ಯಾರು ಯಾರು? ನನ್ ಮೊಮ್ಮಗಳಿ ಮತ್ತೆ ಏನ್ ಮಾತಾಡೋದು ಗೊತ್ತಿಲ್ಲ. ಮನೆಗೆ ಬರ್ತಿದ್ದ ಹಾಗೆ ಮಾಡಿ ಮೇಲೆ ಕೂತ್ಕೊಂಡ್ಬಿಡ್ತಾಳೆ. ಎಷ್ಟು ಕರೆದ್ರು ಬರ್ತಾನೆ ಇಲ್ಲ. ನನ್ನ ಮೊಮ್ಮಗಳನ್ನ ಕಾಪಾಡಿ, ನಿಮ್ ಕೈ ಮುಗಿತೀನಿ. ನನ್ನ ಮೊಮ್ಮಗಳನ್ನ ಕಾಪಾಡಿ ಸರ್, ನಿಮ್ ಕಾಲಿಗೆ ಬೀಳ್ತೀನಿ. Don't try to play games with me. ನಿಮ್ ತಾತಾಜಿಗೆ ಟೆನ್ಷನ್ ಕೊಟ್ಟಿದ್ದು ಅಲ್ದೆ ನನ್ ಟೈಮ್ ವೇಸ್ಟ್ ಮಾಡ್ತೀಯಾ. 4 ಗಂಟೆಗೆ ಸಾಯ್ತೀನಿ ಅಂದೋಳು, 4:30 ಆದ್ರೂ ಇನ್ನು ಬದುಕೇ ಇದೆಯಾ? ಯಾಕೆ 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 ಸಾಯ್ಕ ಧೈರ್ಯ ಬರ್ಲಿಲ್ವಾ? ಲೋಕ್, ಯಾವತ್ತು ಹೇಳೋದನ್ನೇ ಮಾಡ್ಬೇಕು, ಮಾಡೋದನ್ನೇ ಹೇಳ್ಬೇಕು. ಮಿಸ್ಟರ್ ಅಗ್ನಿ, ಏನು ನಾನು ಅಷ್ಟೇ ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. 4 ಗಂಟೆಗೆ ನೀವು ಬರ್ಲಿಲ್ಲ, 4:05 ನಾನು ವಿಷಯ ತಗೊಂಡೆ. ಕೊನೆ ಸಾರಿ ನಿಮ್ಮನ್ನ ನೋಡಿ ಸಾಯೋಣ ಅಂತ ಕಾಯ್ತಿದ್ದೆ. ಅಗ್ನಿ, ಐ ಲವ್ ಯು. ಸರ್, ನಾವು ಮಾಡಬೇಕಾದ ಟ್ರೀಟ್ಮೆಂಟ್ ಎಲ್ಲ ಮಾಡಾಯ್ತು. ಇನ್ನೂ ಆ ಹುಡುಗಿ ಜ್ಞಾನ ಬರಬೇಕು ಅಂದ್ರೆ ಅವಳು ಏನ್ ಕನ್ವರ್ಸ್ತಾ ಇದ್ದಾಳೋ ಅದನ್ನ ನೀವು ನಿಮ್ ಬಾಯಿಂದ ಹೇಳ್ಬಿಟ್ರೆ. ನಮ್ಮ ವಂಶಕ್ಕಿರೋದು ಒಂದೇ ಒಂದು ಕುಡಿ ಸರ್. ಇನ್ನೆಲ್ಲರಿಗೂ 10 ತಿರುಪ ಡ್ಯೂಟಿ ಮಾಡಕ್ಕೆ ಟೈಮ್ ಸಾಕಾಗಲ್ಲ. ಇನ್ನು ಲವ್ ಬೇರೆ ಮಾಡ್ಬೇಕಾ ಅಗ್ನಿ? ಇಂತಹ ಸಮಯದಲ್ಲೂ ಹೀಗ್ ಹಠ ಮಾಡ್ತಿದ್ರೆ ಹೇಗೋ ಅಮ್ಮ. ಒಬ್ಬ ಪೊಲೀಸ್ ಆಫೀಸರ್ಗೆ ಸೆಂಟಿಮೆಂಟ್ ಇರಬಾರದು, ಸೆಂಟಿಮೆಂಟ್ ಇದ್ರೆ ಪೊಲೀಸ್ ಆಫೀಸರ್ ಆಗಬಾರದು ಅಂತ ನಂಬಿರೋ ನಾನು. ದಯವಿಟ್ಟು
ದಯವಿಟ್ಟು ನನ್ನ ಈ ಸೆಂಟಿಮೆಂಟ್ಸ್ ನುಗ್ಬೇಡ. ಇವತ್ತೇ ನೀನ್ ಕಾಪಾಡಿದ್ಯಾ ಕಣ, ಮತ್ತೆ ಇವ್ನು ಹೀಗ್ ಮಾಡ್ಕೊಳ್ಳಲ್ಲ ಅಂತ ಏನ್ ಗ್ಯಾರಂಟಿ? ನೋಡು, ನೀನ್ ಇಷ್ಟಪಡೋರ್ನ ಪ್ರೀತಿಸೋ ಬದಲು ನಿನ್ನ ಇಷ್ಟಪಡೋರ್ನ ಪ್ರೀತಿಸೋದೇ ಒಳ್ಳೇದು. ಓಕೆ ಓಕೆ ಓಕೆ. ಐ ಲವ್ ಯು. ಏನ್ ಸರ್ ಹಿಂಗ್ ಕಚ್ತೀರಾ? ಹತ್ರ ಹೋಗಿ ಪ್ರೀತಿಯಿಂದ ಅವಳು ಕಿವಿಲಿ ಹೇಳಿ ಸರ್, ಐ ಲವ್ ಯು. ಯು ಜಾಪೇಟ ಹೋಗಿ ಸರ್. ಏನಾಯ್ತು? ಏನಿದಲ್ಲ ಎಮ್ ಎಲ್ ಎ ನಾಗೇಗೌಡ ಜೊತೆ ಒಂದು ಹಾಲ ಬಂದು ನಮ್ಮನ್ನೆಲ್ಲ ಹೊಡೆದಾಕಿ ಆ ನಾಲ್ಕು ಜನ ಹುಡುಗರನ್ನ ತಗೊಂಡು ಹೋದ ಸರ್. ನೀವು ನಾಲ್ಕು ಜನ ಇನ್ ಒಂದು ತಿಂಗಳು ಈ ಊರ್ನಲ್ಲಿ ಇರಬೇಡಿ, ಎಲ್ಲಾರು ತಲೆ ಮರೆಸ್ಕೊಂಡಿರಿ. ವಿಷಯ ತಣ್ಣಗಾದ್ಮೇಲೆ ನಾನೇ ಹೇಳಿ ಕಳಿಸ್ತೀನಿ, ಬರಬಹುದು ತಗೊಳ್ಳಿ. ಕೈ ಕಾಲು ಹಿಡಿದು ಓಟ್ ತಗೊಂಡು ಖಾದಿ ಹಾಕಿರೋ ನಿನಗೆ ಇಷ್ಟು ಬುದ್ಧಿ ಇರಬೇಕಾದ್ರೆ ದೇಶಕ್ಕೆ ಕೈ ಎತ್ತಿ ಸೆಲ್ಯೂಟ್ ಮಾಡೋ ಈ ಖಾಕಿಗೆ ಇನ್ನಷ್ಟು ಬುದ್ಧಿ ಇರಬೇಕು. ಬಿಡ ಅವ್ರನ್ನ. ನನಗೆ ಬೇಕಾಗಿದ್ದು ನೀನು ಕೊತ್ವಾಲ್, ಆ ಪುಟುಗೋಸಿ ಹುಡುಗರಲ್ಲ. ವೇಶ್ಯಾಗೃಹದಲ್ಲಿ ವ್ಯಭಿಚಾರ ವಹಿವಾಟು ನಡೆಸುತ್ತಿದ್ದ ಈ ಮಹಿಳೆಯರಿಗೆ ನ್ಯಾಯಾಲಯವು ಈ ಕೆಳಕಂಡ ದಂಡನೆಯನ್ನು ವಿಧಿಸುತ್ತಿದೆ. ಸಾಕಮ್ಮ, 501 ರೂಪಾಯಿ ಜುಲ್ಮಾನೆ ಅಥವಾ 1 ತಿಂಗಳ ಶಿಕ್ಷೆ. ಅಣ್ಣ ನಾವೆಲ್ಲ ಇದ್ದೀವಿ, ನಿಮ್ಗೇನು ಆಗಲ್ಲ. ಲಕ್ಷ್ಮಿ, 501 ರೂಪಾಯಿ ಜುಲ್ಮಾನೆ ಅಥವಾ 1 ತಿಂಗಳ ಕಾರಾಗೃಹ ಶಿಕ್ಷೆ. ಊರ್ನಲ್ಲಿರೋ ಕರಿ ಕೋಟಿಗಳೆಲ್ಲ ನಿಮ್ಮನ್ನು ಬಿಡಿಸೋದಕ್ಕೆ ಒದ್ದಾಡ್ತಾವೆ. ನೀವೇನು ಯೋಚನೆ ಮಾಡಬೇಡಿ, ನೀವು ಹೊರಗಡೆ ಬಂದೇ ಬರ್ತೀರೋ ಅನ್ನೋ ನಂಬಿಕೆ ನಮಗಿದೆ. ರಾಜೇಶ್ವರಿ, 501 ರೂಪಾಯಿ ಜುಲ್ಮಾನೆ ಅಥವಾ 1 ತಿಂಗಳ ಕಾರಾಗೃಹ ಶಿಕ್ಷೆ. ಅಣ್ಣ ಆ ಪೊಲೀಸರ ಅದೇನ್ ಕಿತ್ತಾರ ನಾನು ನೋಡ್ಕೋತೀನಿ. ಅಣ್ಣ ನೀವೇನು ಎದ್ದಬೇಡಿ. ಮಿಸ್ಟರ್ ಅಗ್ನಿ, ವಾಟ್ಸ್ ಯುವರ್ ಪ್ರಾಬ್ಲಮ್? ಯುವರ್ ಆನ್ ಕೇವಲ 100ಕ್ಕೋ 200ಕ್ಕೋ ತಮ್ಮ ದೇಹನ ಮಾರ್ಕೋತಿರೋ ಇಂಥ ಹೆಣ್ಮಕ್ಕಳ ಕರ್ಕೊಂಡು ಬಂದು ಜುಲ್ಮಾನ ಹಾಕ್ತಾ ಇದ್ದೀರ. ನಿಮಗೆ ಕಟ್ಟು 500 ರೂಪಾಯಿ ಇವರು ಪುನಃ ಸಂಪಾದಿಸಬೇಕಾದ್ರೆ ಓಟಿ ಓವರ್ ಟೈಮ್ ಮಾಡ್ತಾ ದಿನಕ್ಕೆ ಒಬ್ಬನ ಜೊತೆ ಮಲಗೋರು 5 ಜನರ ಜೊತೆ ಮಲಗಬೇಕಾಗುತ್ತೆ. ನೀವೇನ್ ಮಾತಾಡ್ತಿದ್ದೀರಾ ಅಂತ ಗೊತ್ತಿದ್ಯಾ? ಗೊತ್ತು ಇವರ ನಾವು ಗೊತ್ತು, ಚೆನ್ನಾಗಿ ಗೊತ್ತು. ಅವರ್ ಇಸ್ ಅ ಡೆಮೋಕ್ರಟಿಕ್ ಕಂಟ್ರಿ, ಗವರ್ನಮೆಂಟ್ ಬೈ ದ ಪೀಪಲ್ ಫಾರ್ ದ ಪೀಪಲ್ ಆಫ್ ದ ಪೀಪಲ್ ಅನ್ನೋ ದೇಶ ನಮ್ದು. ಈ ದೇಶದಲ್ಲಿ ಕಣ್ ಮಾರ್ಕೋತಾ ಇದ್ದಾರೆ, ಕಿಡ್ನಿ ಮಾರ್ಕೋತಾ ಇದ್ದಾರೆ, ರಕ್ತ ಮಾರ್ಕೋತಾ ಇದ್ದಾರೆ ಅಂದ್ಮೇಲೆ ನಾನಾ ವಿಧದಲ್ಲಿ ವಂಚಿತಳಾಗಿರೋ ಹೆಣ್ಣು ತನ್ನ ಜೀವನಗೋಸ್ಕರ, ತನ್ನ ಮಕ್ಕಳಿಗೋಸ್ಕರ, ಮಕ್ಕಳ ಹಾಲ್ಗೋಸ್ಕರ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ತನ್ನ ಶೀಲ ಮಾರ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ ಯುವರ? ವಾಟ್ ಯು ಮೀನ್? ದೇಶೀಯ ವಾಟಿಕೆನ ಲೀಗಲೈಸ್ ಮಾಡಬೇಕು ಅಂತಿದ್ದೀರಾ? ಯುವರ ಈ ದೇಶದಲ್ಲಿ ನಿಜವಾದ ಸೂಳೆರಿ ಬರಲ್ಲ. ಭಾರತ ಮಾತೇನ ನಡು ಬೀದಿಲಿ ಹೊಟ್ಟೆಗೂ ಗೇಣು ಬಟ್ಟೆಗೂ ಗದ್ದಿಲ್ದವಳಾಗಿ ನಿಲ್ಸಿ ಅವಳ ದೇಹ ಅನ್ನೋ ಈ ದೇಶದ ಮೇಲೆ ಹೊರಲಾಡ್ತಾ ಉರುಳಾಡ್ತಾ ಅನು ಒರವಾಗಿ ಅವಳನ್ನ ಕಿತ್ತು ತಿಂದು ಕಾಮದ ದಾಹನ ಪದವಿ ದಾಹನ ತೀರ್ಸ್ಕೋತಾ ಉಳಿದಿರೋ ಅಷ್ಟೋ ಇಷ್ಟೋ ಪರ್ಕೀರಿಗೆ ಮಾರೋ ಇಂಥ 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 ತಲೆ ಹಿಡಕ ರಾಜಕಾರಣಿಗಳಿದಾರಲ್ಲ ಇವರು, ಇವರು ನಿಜವಾದ ಸೂಳೆರು. ದ ಮೆಂಟಲಿ ಪ್ರಿಪೇರ್ಡ್ ಪೊಲಿಟಿಕಲ್ ಫಸ್ಟ್ ಇವರ ಇಂಥ ಅಮಾಯಕ ಹೆಣ್ಮಕ್ಕಳಿಗೆ ಶಿಕ್ಷೆ ಕೊಡ್ತಾ ಟೈಮ್ ವೇಸ್ಟ್ ಮಾಡೋ ಬದಲು ಈ ಅಪಾಯಕಾರಿ ರಾಜಕೀಯ ಸೂಳೆರಿಗೆ ಮೊದಲು ಶಿಕ್ಷೆ ಕೊಡಿ. ಪ್ಲೀಸ್ ಪ್ಲೀಸ್ ಇವರ ಪ್ಲೀಸ್. ಸಾಹೇಬ್ರೆ, ಅಗ್ನಿ ಹೇಳಿದ ಪ್ರಕಾರ ನಾನೇ ನಿಜವಾದ ಸೂಳೆ, ವ್ಯಭಿಚಾರಿ, ತಲೆ ಹಿಡ್ಕ. ಆ ಓಡೋದ್ 4 ಜನ ಹುಡುಗರು ನನ್ನ ಕಡೆಯವರೇ. ಕೊತ್ವಾಲ್ ಅನ್ನೋ ರೌಡಿನೂ ನನ್ನವನೇ. ಆ ಹುಡುಗರು ಸಿಗೋವರೆಗೂ ನನಗೆ ಯಾವ ಜಾಮೀನು ಬೇಡ, ಬೇಲು ಬೇಡ. ನೀವೇನ್ ಶಿಕ್ಷೆ ಕೊಟ್ರು ಅನುಭವಿಸೋದಕ್ಕೆ ಸಿದ್ಧವಾಗಿದ್ದೀನಿ. ಸಿದ್ದಪ್ಪ ನಮಸ್ಕಾರ. ಏನ ಸಿದ್ದಪ್ಪ? ಆ ಕೃಷ್ಣ ಶಿಖಂಡಿನ ಮುಂದಿಟ್ಕೊಂಡು ಭೀಷ್ಮನ್ ಹೊಡೆಸ್ದ, ಈ ಕೊತ್ವಾಲ ನನ್ನ ಮುಂದಿಟ್ಕೊಂಡು ನಿನ್ ಒಳಗ ಹಾಕಿಸ್ದ, ನಿನಗ್ ಮೋಸ ಮಾಡಿದ್ನಲ್ಲ ಅಂತ ನನ್ ಮನ್ಸು ಕ್ವರೀತಿತ್ತಪ್ಪ. ನಿನ್ ನೋಡ್ಬೇಕು, ನಿನ್ನ ಮಾತಾಡಿಸ್ಬೇಕು, ನಿನ್ನ ಹತ್ರ ತಪ್ಪಾಯ್ತು ಅಂತ ಕ್ಷಮ. ಹಸಿ ಸುಳ್ಳ ಜೊತೆ ಮೊದಲ ರಾತ್ರಿ ಜ್ಞಾಪಿಸ್ಕೊಂಡಂಗೆ ಹಳೆ ವಿಷಯ ಬಿಟ್ಟು ಬಂದಿಸ. ಹೇಳ್ತೀನಪ್ಪ, ನಿನ್ ಶಿಷ್ಯ ಕೊತ್ವಾಲನ ಅಗ್ನಿ ರಾತ್ರೋ ರಾತ್ರಿ ಹಟ್ಟಾಡಿಸ್ಕೊಂಡು ಹೊಡೆದ. ಕೊತ್ವಾಲ ಹೋದ್ಮೇಲೆ ರೌಡಿಸಮ್ ಶಟ್ ಡೌನ್ ಆಗೋಯ್ತು. ಆದ್ರೆ ಅದ್ ಹಾಕ್ಬಿಡುದು. ಲೋ ಗೌಡ, ನಾನ್ ನಿರ್ಪರಾಧಿ ಅನ್ನೋದು ಗೊತ್ತು, ನಿನ್ ತಮ್ಮನ್ನ ನಾನು ಕೊಲೆ ಮಾಡಿಲ್ಲ ಅನ್ನೋದು ಗೊತ್ತು. ಅದಕ್ಕೆ ನಾನ್ ಇಲ್ಲಿಗೆ ಬಂದಿರೋದು. ಸಿದ್ದಪ್ಪ,
ಈ ದೇಶದಲ್ಲಿ ನಮ್ಮಂಥ ರಾಜಕಾರಣಿಗಳಿರೋವರೆಗೂ ನಿಮ್ಮಂಥ ರೌಡಿಗಳು ಇರಲೇಬೇಕು. ನಾವಿಬ್ರು ಒಂದು ನಾಣ್ಯದ ಎರಡು ಮುಖ ಇದ್ದಾಗೆ, ನೀನಿಲ್ದೆ ನಾನಿಲ್ಲ, ನಾನಿಲ್ದೆ ನೀನಿಲ್ಲ. ಹಂಗಂದ್ರೆ ಯಾವ ಕಾನೂನಿನ ಅಪರಾಧಿ ಅಂತ ಒಳಗೆ ಹಾಕಿತ್ತೋ ಅದೇ ಕಾನೂನು ನಿನ್ನ ನಿರಪರಾಧಿ ಅಂತ ಹೊರಗೆ ಬಿಡ್ಬೇಕು. ಹಾಗ ನಾನ್ ಮಾಡ್ತೀನಿ. ಅದೆಂದು ಗೌಡ, ಅದ್ ನಿನ್ ಕೇಳಲೂ ಬಾರ್ದು, ನಾನ್ ಹೇಳೂ ಬಾರ್ದು. ಅದೇ ರಾಜಕೀಯ. ಚೆನ್ನೈನಲ್ಲಿ ಜಯಲಲಿತಾ ಬಂಧನ, ಬೆಂಗಳೂರಿನಲ್ಲಿ ರೌಡಿಸಂ ನೆಲಸಮ. ಏನ್ ಸರ್, ಒಂದ್ ಕಾಲದಲ್ಲಿ ಮನೆಯಿಂದ ಆಚೆ ಬಂದ್ರೆ ಜೀವ ಸಹಿತ ಮನೆಗೆ ಹೋಗ್ತೀವಿ ಅನ್ನೋ ಗ್ಯಾರಂಟಿನೇ ಇರ್ಲಿಲ್ಲ. ಆ ಅಗ್ನಿ ಬಂದ ಸರ್, ರೌಡಿಸಂ ಮಟ್ಟ ಹಾಕ್ಬಿಟ್ಟ ಅಲ್ವಾ ಸರ್? ಆ ಕೊತ್ವಾಲ್ಗಂತೂ ಕಚ್ಚಿ ನಾಯಿ ಹೊಡೆದಂಗ್ ಹೊಡೆದು ಬೀರಿ ಹೆಣ ಮಾಡ್ಬಿಟ್ಟ. ಏನ ಉತ್ಸಂತೀಯ, ಒಳ್ಳೆಯವ್ರ ಹೊಗ್ಲಿದ್ರೆ ಊರಿನ ನಿನ್ಗೆ ಸಿಕ್ಕಾಮುಚ್ಚ ಕೂತ್ಕೊಳಪ್ಪ ಅಕ್ಕ ನನ್ನ ಮಗನೇ. ಹಾ ಎಲ್ರು ಹೇಳಿರಿ, ಲಾಸ್ಟ್ ಸ್ಟಾಪ್ ಬಂತ ಹೇಳಿರಿ, ಹೇಳಿರಿ. ಪ್ಲೀಸ್ ಸ್ವಾಮಿ, ಕೊನೆ ಸ್ಟಾಪ್ ಬಂತು ಹೇಳಿರಿ. ಯಾವ ನನ್ನ ಮಗನು ಆ ಅದ್ಭುತ ಹೊಗಳ್ಬಾರ್ದು. ನಗೆ ನಗಮ್ಮ, ಯಾರಿಗಾದ್ರೂ ಹೊಡೆಯೋದು ನೋಡಿದ್ರೆ ನೀವು ಖುಷಿ ಅಲ್ವಾ? ನಗಮ್ಮ ನಗೆ ನಗೆ, ಅವತ್ ನಮಗೆಲ್ಲ ನೋವು, ನಿನಗ್ ಲವ್ವ. ಹಿಡ್ಕೊಂಡು ಅವಳ ಒಂದ್ ಫೋನ್ ಮಾಡ್ಬೋದಾ? ಮಾಡಿ. ಅಳ್ಬಿಡಪ್ಪ, ಬಾ ಬಾ ಅಳ್ಬೇಡ. ಸರ್, ದೇವ್ರ ಬಂದು ನಮ್ಮ ಈ ಮಕ್ಕಳನ್ನು ಕಾಪಾಡಿದ್ವಿ, ದೇವ್ರು ನಿಮ್ ಚೆನ್ನಾಗಿ ಮಕ್ಕಳಿಗೆ ಫಸ್ಟ್ ಏಡ್ ಮಾಡಿ. ಆಯ್ತು ಸರ್. ರೇ ಸಮಯ, ನಿಮ್ ಕಳ್ಳ ಪೊಲೀಸ್ ತೆಗೆದ್ರೆ ನಮ್ ಬಸ್ ಹಾಳಾಗುತ್ತಲ್ರಿ, ನಮ್ ಡಿಪೋ ಅವ್ರಿಗೆ ಏನ್ ಉತ್ತರ ಕೊಡ್ಲಿ? ಇದ್ದಿದ್ದೊಂದ್ ತರಕಾರಿ ಹಂಗೆ ಅದನ್ನ ಹಾಳು ಮಾಡಿ ಹೊರಟೋದ್ರಲ್ಲ, ನಮ್ ಜೀವನ ಗತಿ ಹೇಳಿ ಸರ್, ನೀವೇ ಹೇಳಿ ಸರ್. ಸ್ವಾಮಿ, ನಮ್ ಪ್ಲಾಸ್ಟಿಕ್ ಸಾಮಾನ್ ಎಲ್ಲ ಎತ್ಕೊಂಡ್ ಹೋಯ್ತಲ್ರಿ. ಒಂದ್ ಪೈಸಾನು ವ್ಯಾಪಾರ ಆಗಿರ್ಲಿಲ್ಲ, ನನ್ ಮೂನೆಲ್ಲ ಬೀದಿ ಪಾಲ್ ಮಾಡ್ಬಿಟ್ರಲ್ಲ, ನಮ್ ಮಕ್ಳ ಗತಿ ಏನು, ನಮ್ ಜೀವನ ಹೆಂಗೆ? ಪಟ್ಕೊಳ್ಳಿ, ಇನ್ನು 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 ಇನ್ನೂ ಜೋರಾಗಿ ಪಟ್ಕೊಳ್ಳಿ. ಬ್ರಿಟಿಷರು ಭಾರತದ ಆಚೆ ಕಾಲ್ ತೆಗೆದ ದಿನದಿಂದ ಬಾಯ್ ಬಿಟ್ಟು ಪಟ್ಕೊಳ್ಳೋದೇ ಆಗೋಯ್ತು ಭಾರತೀಯರ ಹಣೆ ಬರಹ. ಅಂತದ್ರಲ್ಲಿ ನೀವಿವತ್ತು ಪಟ್ಕೊಳ್ಳೋದ್ರಲ್ಲಿ ಹೆಚ್ಚುಗಾರಿಕೆ ಏನೂ ಇಲ್ಲ, ಏನೂ ಇಲ್ಲ. ತಮಾಷೆ ನೋಡಿದ್ದು ಆಯ್ತು, ಪಟ್ಕೊಂಡಿದ್ದು ಆಯ್ತು, ಮನೆಗೆ ಹೋಗಿ ಬೆಚ್ಚಿಗೆ ಹೊತ್ಕೊಂಡು ಮಲಗ್ಬಿಟ್ರೆ ಅಲ್ಲಿಗೆ ಅಲ್ಲಿಗೆ ಮುಗ್ದೋಯ್ತು ಇವತ್ತಿನ ಕಥೆ. ಹಿಡ್ಕೊಳ್ರಯ್ಯ ಹಿಡ್ಕೊಳ್ರಯ್ಯ ಅಂತ ಅಂಗ್ಲಾಚಿ ಬೇಡ್ಕೊಂಡಾಗ ನಿಮ್ಗೆ ಯಾರಿಗೂ ಬೇಕಾಗಿರ್ಲಿಲ್ಲ. ಯಾವನೋ ಹುಚ್ಚ ಹುಚ್ಚ ಹೊಡ್ಕೋತಿದ್ದಾನೆ ಅಂತ ಅನ್ಕೊಂಡ್ರಿ. ಈಗ ನೀನ್ ಹಾಕಿರೋದು ಖಾಕಿ, ನಾನ್ ಹಾಕಿರೋದು ಖಾಕಿ. ನಾನು IPS, ನೀನು IPS. ನಾನು ಇಂಡಿಯನ್ ಪೊಲೀಸ್ ಸರ್ವಿಸ್ ಆದ್ರೆ ನೀನ್ ಇಂಡಿಯನ್ ಪಬ್ಲಿಕ್ ಸರ್ವಿಸ್. ಪಬ್ಲಿಕ್ ಸರ್ವಿಸ್ ತಪ್ಪಿಸ್ಕೊಂಡು ಓಡೋಗ್ತಿದ್ದವ್ರನ್ನ ಹಿಡಿದು ನೀವೆಲ್ಲ ನನಗೆ ಸಹಾಯ ಮಾಡ್ಬೋದಿತ್ತು. ಆದ್ರೆ ಯಾಕೆ ಯಾಕೆ ನಾಮದ ತರ ಬದುಕ್ತಾ ಇದ್ದೀರಾ? ಹೇಯ್, ಇದು ನಿಮ್ ತಪ್ಪಲ್ಲ, ನಿಮ್ ತಪ್ಪೇ ಅಲ್ಲ. ಹೌದು, ಏನಪ್ಪ ಗಾಂಧಿ, ಯಾರಿಗೆ ಯಾತಕ್ಕೆ ಯಾವ್ದಕ್ಕೋಸ್ಕರ ಬೇಕಾಗಿತ್ತು ಈ ಸ್ವಾತಂತ್ರ್ಯ? ಬ್ರಿಟಿಷರ ಬೂಟ್ನೆಕ್ಕೊಂಡು ಬಿದ್ದಿದ್ರು, ಸ್ವಾಭಿಮಾನ ಆಯ್ತು, ಗಂಡಸ್ತನ ಆಯ್ತು. ಆದ್ರೆ ಇವತ್ತು ಮಕ್ಕಳನ್ನ ಹುಟ್ಟಿಸು ಗಂಡಸ್ತನದಲ್ಲಿ ಬಿಟ್ಟು ಮಿಕ್ಕಿದ್ರಲ್ಲೆಲ್ಲ ಇವರು ನರಸತ್ತ ನಾಮರ್ಥರಾಗೋಗಿದ್ದಾರೆ. ಮಿಸ್ಟರ್ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಫಾದರ್ ಆಫ್ ಅವರ್ ನೇಷನ್. ಯಾಕಪ್ಪ ಯಾಕಪ್ಪ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಇಂತ ಹೇಳಿ ಜನಗಳಿಗೋಸ್ಕರ ನಿನ್ ಪ್ರಾಣ ತ್ಯಾಗ ಮಾಡಿದೆ? ಅಹಿಂಸೆ ಅನ್ನೋ ತತ್ವ 1947 ನಲ್ಲಿ ಪಾಲಿಸೋ ಬದಲು ಹಿಂಸೆ ಅನ್ನೋ AK-47 ನ ಹಿಡ್ಕೊಂಡಿದ್ದಿದ್ರೆ ಈ 1997 ನಲ್ಲಿ ಸ್ವಾತಂತ್ರ್ಯ ಸ್ವರ್ಣ ಮಹೋತ್ಸವವನ್ನ, ದ ಗೋಲ್ಡನ್ ಜೂಬ್ಲಿ ಆಫ್ ಇಂಡಿಯನ್ ಇಂಡಿಪೆಂಡೆನ್ಸ್ ನ ಗಾಂಧುಗಳಾಗಲ್ದೆ ಗಂಡುಗಳಾಗಿ ಆಚರಿಸಬಹುದಾಯಿತು. ಬಟ್ ಮಹಾತ್ಮ, ಈ ರಾವಣ ರಾಜ್ಯ ನೀನು ಕಂಡ ಕನಸಂತೆ ರಾಮರಾಜ್ಯರೂ ಆಗಲ್ಲ, ಈ ಗಾಂಧುಗಳು ಗಂಡುಗಳು ಆಗಲ್ಲ. ಆಗಲ್ಲ, ಆಗಲ್ಲ. ನಾನು ಅದ್ನ ಹೆಂಡತಿ ಆದ್ರೆ ಏನೋ ಒಂದು ಸ್ಟೇಟಸ್ ಗತ್ತು ಎಲ್ಲ ಇದ್ದೆ ಅನ್ಕೊಂಡಿದ್ದೆ. ಆದ್ರೆ ಅವ್ರ ಜೀವಕ್ಕೆ ಅಪಾಯ ಇದೆ ಅಂತ ನನಗೇ ಗೊತ್ತಾಗ್ತಿದೆ ಅಮ್ಮ. ಕಾಂಪ್ಲೆಕ್ಸ್ನಲ್ಲಿ ಆದ ಗಲಾಟೆ ಬಗ್ಗೆ ಹೇಳ್ತಾ ಇದೆಯಮ್ಮ. ಸ್ನೇಹ, ಅಗ್ನಿ ಒಬ್ಬ ವೀರ ಯೋಧ, ನೀನು ವೀರ ಪತ್ನಿ. ಯುದ್ಧ ಕೊರತೆ ನಿಂತಿರೋ ವೀರನಿಗೆ ತಿಲಕ ಇಟ್ಟು ಆತ್ಮವಿಶ್ವಾಸ ತುಂಬಬೇಕಾದ್ದು ನಿನ್ನ ಕರ್ತವ್ಯ ಅಮ್ಮ. ಅದು ಅಮ್ಮ, ನೀನ್ ಅಗ್ನಿನ ಮೆಚ್ಚಿದ್ದು ಸಾಮಾನ್ಯ ಮನುಷ್ಯನಾಗಲ್ಲ, ಒಬ್ಬ ಪೊಲೀಸ್ ಅಧಿಕಾರಿಯಾಗಿ. ಗೊತ್ತಮ್ಮ, ಆದ್ರೆ ದಿನೇ ದಿನೇ ನನ್ನ ಅಗ್ನಿ ನನ್ನಿಂದ ದೂರ ಆಗ್ತಿದ್ದಾರೇನೋ ಅಂತ ನನಗ್ ಭಯ ಆಗ್ತಿದೆ. ಇದೇ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಿಷ್ಠೆಯಿಂದ ದುಡಿತಿದ್ದ ನನ್ ಗಂಡನ್ ಕಳ್ಕೊಂಡೆ, ಮಗನೂ ಕಳ್ಕೊಂಡೆ. ಆದ್ರೆ ಇವತ್ತು ಅವರಿಬ್ಬರನ್ನು
ಅಗ್ನಿನಲ್ಲಿ ನೋಡ್ತಾ ಈ ಭೂಮಿ ಮೇಲೆ ಬದುಕ್ತಾ ಇದ್ದೀನಿ. ನೋಡಮ್ಮ, ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ ಹೆಂಡತಿನು ತನ್ನ ಗಂಡನಿಗೆ ಧೈರ್ಯ ಪ್ರೋತ್ಸಾಹ ತುಂಬೋದನ್ನ ತಿಳ್ಕೊಂಡಿರ್ಬೇಕು. ಮಿಸ್ಟರ್ ಅಗ್ನಿ ಸರ್, ನಿಮ್ ಮನೆ ಹತ್ರ ಸೆಕ್ಯೂರಿಟಿ ಗಾರ್ಡ್ಸ್ ಇಲ್ವಂತಲ್ಲ, ಯಾಕೆ? ಸಮಾಜಕ್ಕೆ ರಕ್ಷಣೆ ಕೊಡೋ ಪೊಲೀಸ್ ಆಫೀಸರ್ಗೆ ಯಾಕೆ ಸರ್ ಇನ್ನೊಬ್ಬ ಪೊಲೀಸಿಂದ ರಕ್ಷಣೆ? ಇವತ್ತು ಈ ಸೆಕ್ಯೂರಿಟಿ ಹೆಸರಲ್ಲಿ ಎಷ್ಟೋ ಜನ ಪೊಲೀಸ್ ಅಫಿಷಿಯಲ್ ಸೆಕ್ಯೂರಿಟಿ ಗಾರ್ಡ್ಸ್ ನ ಕೆಲಸದವ್ರ ತರ ಟ್ರೀಟ್ ಮಾಡ್ತಾ ಇದ್ದಾರೆ. ಹಾಲ್ ತಗೊಂಡ್ ಬಾ, ತರಕಾರಿ ತಗೊಂಡ್ ಬಾ, ಮಕ್ಕಳ ಸ್ಕೂಲ್ಗೆ ಬಿಟ್ಬಿಟ್ ಬಾ ಅಂತ. ಇದಕ್ಕೆಲ್ಲ ಯೂಸ್ ಮಾಡೋದು ನಮ್ ಡಿಪಾರ್ಟ್ಮೆಂಟ್ ವೆಹಿಕಲೇ. ಸರ್, ಒಂದ್ ಸ್ಮಾಲ್ ರಿಕ್ವೆಸ್ಟ್ ಸರ್. ಎಸ್. ಹೇಗೂ ನಿಮ್ಗೆ ಒಳ್ಳೆ ಅಥಾರಿಟಿ ಇದೆ, ನಮ್ ಡಿಪಾರ್ಟ್ಮೆಂಟ್ ಹೈಯರ್ ಅಫಿಷಿಯಲ್ಸ್ ಹತ್ರ ಮಾತಾಡಿ ಈ ಕಾವಲ್ಕಾಯಿಯವ್ರ ಮನೆ ಹತ್ರ ಇನ್ನೊಬ್ಬ ಕಾವಲ್ಕಾಯಿ ಕೆಲಸ ಮೊದಲು ಕಿತ್ತಾಕಿ ಸರ್ ಪ್ಲೀಸ್. ವೆರಿ ಇಂಟ್ರೆಸ್ಟಿಂಗ್. We are lucky to have an officer like you, Mr. Agni. Agni ge! Dikkara! Siddhartha Nagar ge! Devagiri! Siddhartha Nagar ge! Devagiri! Agni ge! Dikkara! Agni ge! Dikkara! Agni ge! Dikkara! Agni ge! Dikkara! David samadhana maadkoli. Please. Gundagalna gandigalagi maadida Agni. Neene na? Vatvalana yettu butte anta. Baala sok bandirbekala ninige. Ivaru yaru gotta? Anta 100 jana kotwalrane tayar maado. Guruge guru Siddappa. ಒಳಗಡೆಯಿಂದ ವಾರ ಕರ್ಕೊಂಡು ಬಂದಿದ್ದೀನಿ. ನೀನ್ ಒಂದು ಅಂದ್ರೆ ನಾವು ಎರಡು ಕಣ ಬಚ್ಚ. ನೀನ್ ಹಾಕಿರೋದು ಖದರ್ ಖಾಕಿ, ಆದ್ರೆ ನಾನ್ ಹಾಕಿರೋದು ಖತರ್ನಾಕ್ ಖಾಕಿ. ಯಾವ ಗೂಂಡಾ ಸಿಟಿನ ಗಾರ್ಡನ್ ಸಿಟಿ ಮಾಡಿದ್ಯೋ ಅದೇ ಗಾರ್ಡನ್ ಸಿಟಿನ ಗೂಂಡಾ ಸಿಟಿ ಮಾಡ್ಲಿಲ್ಲ. ಈ ನನ್ ಮಕ್ಕಳನ್ನ ಜೀವಂತವಾಗಿ ಉಳಿಸಿದ್ರೆ ತಪ್ಪು. ದಿಸ್ ಇಸ್ ಮೈ ಆರ್ಡರ್. You are crossing your limits. Behave yourself. Police officer agi neenu gunda tara varsadu tappu. Go, go away. Okay, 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 okay. Lucha, lucha, neevu kanoon kayinda tappisukobodu aadre agni ee agni kayinda tappisukolakke sadhyane illa. Look, David illinda horadi. Okay, namaskara. Namaskara sirajgale. Naage nodrige sir. ಅಗ್ನಿ ಅಂತ ಪೊಲೀಸ್ ಆಫೀಸರ್ಗೆ ನೀವ್ ಈ ತರ ಮಾತಾಡಿದ್ದು ತಪ್ಪು ಅಂತ ನನಗೂ ಗೊತ್ತು ಸೀತಾರಾಮಯ್ಯ. ಇವತ್ತು ಅಗ್ನಿ ನಾನು ತಡಿದೆ ಹೋಗಿದ್ದಿದ್ರೆ ಇಲ್ಲಿ ರಕ್ತಪಾತವೇ ಆಗೋಗ್ತಾ ಇತ್ತು. ಇಲ್ಲ, ನಾಗೇಗೌಡನಂತ ಪೊಲಿಟಿಷಿಯನ್ ಕಣ್ಣಿಗೆ ಬಿದ್ದು ಅವನು ನಮ್ಮಿಂದ ಟ್ರಾನ್ಸ್ಫರ್ ಆಗಿ ಹೊರಟೋಗ್ತಾ ಇದ್ದ. ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾದ ಅಗ್ನಿನ ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡಲ್ಲ. ಪೊಲಿಟಿಕಲ್ ಪವರ್ಸ್, ಜುಡಿಷಿಯಲ್ ಲೂಪ್ಹೋಲ್ಸ್ ಅಂಡ್ ಅಬೌವ್ ಆಲ್ ಮನಿ. ದುಡ್ಡು ಪೈಸಾನೇ ಪರಮಾತ್ಮ. ಐ ಸೋಡ ಸೋಡ ಸೋಡಾ ಇಲ್ಲ ರೀ. ಓಕೆ, ಮ್ಯಾಚ್ ಬಾಕ್ಸ್. ಮ್ಯಾಚ್ ಬಾಕ್ಸ್. ಏಯ್, ಏನೇ ಗುರಾಯಿಸ್ತಾ ಇದೀಯಾ? ಆ ನಿನ್ ಕಣ್ಣಿಗೂ ನಾ ಚೂತೆ ತರ ಕಾಣ್ತಾ ಇದ್ದೀನಾ? ಹೋಗೆ. ಇಷ್ಟೆಲ್ಲ ಟೆನ್ಷನ್ ಇಟ್ಕೊಂಡು ಕೆಲಸ ಮಾಡೋ ಬದಲು ಯಾಕೆ ರಿಸೈನ್ ಮಾಡಬಾರ್ದು? ಏನಾಯ್ತು? ಏನಾಯ್ತಾ? ಯಾವ ಕೋರ್ಟ್ ಸಿದ್ದಪ್ಪನ್ನ ಗೌಡನ ಅಪರಾಧಿಗಳು ಅಂತ ನಿರೂಪಿಸಿ ಜೈಲು ಒಳಗೆ ಕಳಿಸ್ತು, ಅದೇ ಕೋರ್ಟ್ ಇವತ್ತು ಅವರಿಬ್ಬರು ನಿರಪರಾಧಿಗಳು ಅಂತ ರಿಲೀಸ್ ಮಾಡ್ತು. ನನ್ನ ಮಕ್ಕಳು ಹೊರಗೆ ಬಂತು. ಗಾರ್ಡನ್ ಸಿಟಿನ ಗೂಂಡಾ ಸಿಟಿಯಾಗಿ ಮಾಡ್ತೀವಿ ಅಂತ ನನಗೆ ಚಾಲೆಂಜ್ ಮಾಡಿದ್ರು. ಅವರಿದೇನ ಅಲ್ಲೇ ಸೀಲ್ ಬಿಡ್ತಾ ಇದ್ದೆ ಅಂದ್ರೆ ಕಮಿಷನರ್, ನಾನು ಲಿಮಿಟ್ಸ್ ಮೀರಿ ವರ್ತಿಸ್ತಾ ಇದ್ದೀನಿ ಅಂತ ನನಗೆ ವಾರ್ನ್ ಮಾಡ್ದ. ಅದೇ ಕರೆಸ್ಕೊಂಡು ಮನೆಗೆ ಬಂದ್ರೆ ಇವಳು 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 ನೀವು ನೀವು ರಾಜೀನಾಮೆ ಮಾಡಿ ಅಂತ ನನಗೆ ನನಗೆ ಬುದ್ಧಿ ಹೇಳ್ತಾಳೆ. ಮೋಸ ವಂಚನೆ ಇಲ್ಲದೆ ನಿಮ್ ಕರ್ತವ್ಯನ ನೀನ್ ಮಾಡಿದ್ಯಾ ಕಣು? ಅದ್ರ ಮೇಲೆ ಅವ್ರು ಹೊರಗ್ ಬಂದಿದ್ದಾರೆ ಅಂತಂದ್ರೆ ಅವ್ರನ್ನ ಆ ತಾಯಿ ನೋಡ್ಕೋತಾಳೆ ಕಣು. ತಾಯಿ? ಯಾವ ತಾಯಮ್ಮ? ಈ ತಾಯ ಹೈಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದಿನುತೆ ಜಯ ಜಯ ಹೇ ಮಹಿಷಾಸುರ ಮರ್ಧಿನಿ ರಮ್ಯಕ ಪರ್ಧಿನಿ ಶೈಲಸುತೆ. ಪರಶಕ್ತಿಯಿಂದ ಪರಾಶಕ್ತಿ ಆದಿಶಕ್ತಿ ಚಾಮುಂಡಿ ಮಹಿಷಾಸುರ ಮರ್ಧಿನಿ ಅಂತ ಕರೆಸಿಕೊಳ್ಳು ಈ ದೇವತೆ ಏನ್ ನೋಡ್ಕೋತಾಳೆ? ಅಧರ್ಮಾನ ಮೆಟ್ ನಿಂತು ಮಹಿಷನ ಮರ್ಧನ ಮಾಡೋಕ್ಕೆ ತ್ರಿಮೂರ್ತಿಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರ ಈಗಾಗಿ ಶಕ್ತಿ ತುಂಬಿದ್ರು, ಬೇಡ ಬೇಡ ಅಂದ್ರು, ಪವರ್ಸು ಕೊಟ್ರು. ಇವಳು ಧರ್ಮಾನ ಎತ್ತಿ ಹಿಡಿದು ಮಹಿಷಾಸುರ ಮರ್ಧಿನಿ ಅಂತ ಹೆಸರು ಗಿಟ್ಟಿದ್ರು.
ಧರ್ಮನ ಕಾಪಾಡಬೇಕಾದ್ರೆ ಎಲ್ಲಾ ದೇವತೆಗಳು ಒಂದಾಗ್ತಾರೆ. ಅದೇ ನ್ಯಾಯ ನೀತಿ ಧರ್ಮನ ಉಳಿಸೋಕೆ ನಾನು ಒಬ್ಬರೇ ಹೋರಾಡ್ತಾ ಇದ್ರೆ ನನಗೆ ಯಾರು ಯಾರು ಸಪೋರ್ಟ್ ಮಾಡ್ತಾ ಇಲ್ಲ. ಗೊತ್ತು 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 ಗೊತ್ತು, ನನಗೆ ಚೆನ್ನಾಗಿ ಗೊತ್ತು. ನೀನೇನ್ ಹೇಳ್ತೀಯ ಅಂತ ನನಗೆ ಗೊತ್ತಮ್ಮ. ಇದು ಕಲಿಕಾಲ, ಈ ಕಲಿಕಾಲದಲ್ಲಿ ಈ ತಾಯಿ ಬರಕ್ಕಾಗಲ್ಲ ಅಂತ ತಾನೆ ನೀವು ಹೇಳ್ತಿರೋದ? ಇವಳು ಬರಕ್ಕಾಗಲ್ಲ ಅಂತ ಗೊತ್ತಿದ್ದು ಇವಳನ್ನ ಪ್ರತಿನಿಧಿಸುವ ನಮಗೆ ಪೊಲೀಸ್ ಅಂತ ಬಿರುದು ಕೊಟ್ಟಿರೋ ಈ ಕಾನ್ಸ್ಟಿಟ್ಯೂಷನ್ ನಮಗೆ ಯಾವ ಎಕ್ಸ್ಕ್ಲೂಸಿವ್ ಪವರ್ಸ್ ಕೊಡ್ತಾ ಇದೆ ಹೇಳಮ್ಮ ಹೇಳು. ನೋಡಮ್ಮ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ನಿಯತ್ತಾಗಿ ದುಡಿತಿರೋ ನಮ್ಮಂತವರಿಗೆ ಈ ತಾಯಿ ಸಹಾಯ ಮಾಡ್ಲಿ, ಆಮೇಲೆ ಈ ತಾಯಿ ಇದ್ದಾರೆ ಅಂತ ನಾನು ನಂಬ್ತೀನಿ. ಆಮೇಲೆ ನಂಬ್ತೀನಿ. ಹಲೋ ಕೊತ್ವಾಲ್, ಕೊತ್ವಾಲ್ ಅಂತ್ರಲ್ಲ ಎರಡು ಅಲ್ಲಪ್ಪ ಲೋಕಲ್. ಏಯ್ ಕೊತ್ವಾಲನ ಮಗನೇ, ನೀನು ಇನ್ನೂ ಹಾಕಿದ್ದೇನು ಮಗನೇ, ಹಾಕಿ ಮುಗಿಸ್ತೀರಾ? ಹೇಳ್ಬೇಕಾದ್ರೆ ಶಿಕ್ಷೆ ಕೊಡೋಣ, ಕೊಡು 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 ಕೊಡೋಣ. ಅವನೇನ್ ಕೊಂದಾಗ ಕೊಡ್ತೀಯ ಗೌಡ? ಎಲ್ಲ ನೀನು ಗೊತ್ತಾಕಿಲ್ಲ ಸುಮ್ಮನೆ. ಧೂಳೆ ಮಗ ಅಗ್ನಿನ ಓದಿಕ್ಕೆ ಹಿಡಾಕೊಂಡು ಶಿಕ್ಷೆ ನಮ್ಗೆ ಅವಮಾನ ಬಿಟ್ಟವನೆ. ಇವತ್ತು ನನ್ನ ಜೊತೆ ಇದ್ದ ಲೆಫ್ಟ್ ರೈಟ್ ಅಲ್ಲ ಮರ್ಯಾದ ಆಗ್ಬಿಟ್ಟವರು ಎಲ್ಲ ಈ ಸೂಳೆ ಮಗ್ನಿದ್ದಾರೆ. ಈ ನನ್ನ ಮಗನ ಸುಳ್ಳೆ ಬಿಡೋದು? ನಮ್ಮಿಬ್ಬರು ಶತ್ರು ಯಾರೋ ಅಗ್ನಿ, ಅಗ್ನಿ ಶತ್ರು ಯಾರೋ ಈ ಕೊತ್ವಾಲ. ಶತ್ರುವಿನ ಶತ್ರು ಜೊತೆ ಸ್ನೇಹ ಬೆಳೆಸೋದೇ ಬುದ್ಧಿವಂತರ ಲಕ್ಷಣ. ಇದೊಂದು ಅವಕಾಶ ಕೊಡಿ ಅಣ್ಣ. ಯಾವ ರೌಡಿ ಸುಳ್ಳೆ ಮಕ್ಕಳು ನಿಮ್ ಕೈ ಕೊಟ್ಟು ಕಾಲ್ ಕಿತ್ ಹೋದ್ರು ಅವ್ರ ಕಾಲ್ ಮುರಿದ್ ನಿಮ್ ಕಾಲ್ ಮುಂದೆ ತಂದು ಹಾಕ್ತೀನಿ. ಲಾಂಗ್ ಹಿಡ್ದಿತ್ತ ಇವತ್ತು, ಸ್ಪ್ಯಾನರ್ ಹಿಡ್ದಿದ್ಯಾ? ಬಾಯಲ್ಲಿ ಬಾಂಬ್ ಕಚ್ಚಿ ಬಿಸಾಕ್ತಾ ಇದ್ದವನು ಇವತ್ತು ಆಪಲ್ ಮಾರ್ತಾ ಇದ್ಯಾ? ಏನಾ ನಿನ್ನ ಅಯ್ಯನ್ ಗಲಾಟೆಲಿ ಸೋಡಾ ಬಾಟ್ಲು ಹೊಡಿತಾ ಇದ್ದವನು ಇವತ್ ಸೋಡಾ ಬಾಟ್ಲ್ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ಯಾ? ಇನ್ಮೇಲೆ ನಾಲ್ಕು ಜನ ಉಗಿಯೋ ಅಂತ ರೌಡಿಸಂ ಬಿಟ್ಟು ನಾಲ್ಕು ಜನ ಹೊಗಳು ಅಂತ ಒಳ್ಳೆ ಮನುಷ್ಯನಾಗಿ ಬಾಳ್ತೀನಿ ಸರ್. ರೌಡಿಗಳು ರೌಡಿಗಳಾಗೇ ಇರ್ಬೇಕು, ಬದಲಾಗಬಾರ್ದು. ವಾಟ್ ಈಸ್ ದಿಸ್? ಯಾವ ಕೊತ್ವಾಲ್ ಸತ್ಹೋದ ಅಂತ ನಾವು ತಿಳ್ಕೊಂಡಿದ್ವು, ಅದೇ ಕೊತ್ವಾಲ್ ಬದುಕಿದ್ದೀನಿ ಅಂತ ತೋರಿಸೋಕೆ ನಮಗೆ ಕಳಿಸಿರೋ ಮೆಸೇಜ್ ಸಮ್ ಮೆಸೇಜ್. ಸೊ ಪ್ಲೀಸ್ ಗಿವ್ ಮಿ ದ ಶೂಟ್ ಸೈಡ್ ಆರ್ಡರ್ಸ್ ಇಮಿಡಿಯೇಟ್ಲಿ ಸರ್, ಇಮಿಡಿಯೇಟ್. ಕೂಲ್ ಡೌನ್ ಮಿಸ್ ಅಗ್ನಿ, ಕೂಲ್ ಡೌನ್. ವೈ ವೈ ಶುಡ್ ಐ ಕೂಲ್ ಡೌನ್ ಸರ್? ವೈ ಸಮಾಜದಲ್ಲಿದ್ದಂತ ರೌಡಿಗಳು ಚೇಂಜ್ ಆಗ್ಬೇಕು ಅಂತ ಇವನ್ನೆಲ್ಲ ಒಂದು ಹದ್ಬಸ್ತಕ್ಕೆ ತಂದ್ರೆ ಇವತ್ತು ಆ ಕೊತ್ವಾಲ್ ಕೈಯಲ್ಲಿ ಏಡ್ತಿನ್ ಬಂದು ಈ ಸ್ಥಿತಿಯಲ್ಲಿ ನಿಂತು ಸರ್ ನಮ್ಮನ್ನ ಯಾಕೆ ಚೇಂಜ್ ಮಾಡಿದ್ರಿ, ಯಾಕೆ ನಮ್ಮ ಕೈಯನ್ನ ಕಟ್ ಆಗಿದ್ರಿ ಅಂತ ಕೇಳ್ತಾ ಇದ್ದಾರೆ. ಏನಂತ ಉತ್ತರ ಕೊಡಿ ಪ್ಲೀಸ್ ಗಿವ್ ದ ಆರ್ಡರ್ಸ್. ಅಗ್ನಿ, ನನ್ನ ಮೇಲಿನ ಅಧಿಕಾರಿಗಳಿಂದ ಬರೋ ಆರ್ಡರ್ಸ್ಗಾಗಿ ಕಾಯ್ತಾ ಇರೋ ಅಧಿಕಾರ ನನಗಿದೆಯೇ ವಿನಃ ನನ್ನ ಸಬಾರ್ಡಿನೇಟ್ಸ್ಗೆ ಆರ್ಡರ್ಸ್ ಕೊಡೋ ಅಧಿಕಾರ ನನಗಿಲ್ಲಪ್ಪ. ಸರ್ ಎಸ್, ಅವರ್ಸ್ ಇಸ್ ಎ ಸೋಷಲಿಸ್ಟಿಕ್ ಕಂಟ್ರಿ, ವಿ ಶುಡ್ ಕಂಟ್ರೋಲ್ ಅವರ್ ಸೆಲ್ಫ್. ಶಿಸ್ತನ್ನ ಕಾಪಾಡ್ತಾ ನ್ಯಾಯ ನೀತಿ ಧರ್ಮನ ಎತ್ತಿ ಹಿಡಿಯೋದಿಕ್ಕೆ ಈ ಕಾಕಿನ ಕೊಟ್ಟಿದ್ದಾರೆ, ಹಾಗೆ ಕಾನೂನು ಮೀರದೇ ಇರಲಿ ಅನ್ನೋ ನಿರ್ಬಂಧನೂ ಹಾಕಿದ್ದಾರೆ. ಅಂದ್ರೆ ಈ ಕಾಕಿ ಬಿಚ್ಚಿದ್ರೆ ನಾನು ಏನಾದ್ರೂ ಮಾಡ್ಬಹುದಾ? ಎಸ್ ಎಸ್, ಈ ಕಾಕಿ ಬಿಚ್ಚಿ ಆ ರೌಡಿಗಳಿಗೆ ರೌಡಿಸಂ ಏನೋ ಅನ್ನೋದು ತೋರಿಸ್ತೀನಿ. ನಾಗೇಗೌಡ ಸಿದ್ದಪ್ಪ ಏನ ದೊಡ್ಡ ರೌಡಿ ತರ ಬಂದ್ಬಿಟ್ಟಿದ್ಯಾ? ನೀನೆ ರಿಸೈನ್ ಮಾಡ್ಬಿಟ್ಟ ಇಲ್ಲ ಸರ್ಕಾರದವ್ರೆ ನಿನ್ನ ಸಸ್ಪೆಂಡ್ ಮಾಡ್ಬಿಟ್ರಾ? ಸಸ್ಪೆಂಡ್ ಮಾಡಕ್ಕೆ ಯಾರು ನನ್ನ ಮಗನಿಗೂ ತಾಕತ್ತಿಲ್ಲ. ನಿಮ್ಮಂತ ಚೂತ್ಯಗಳಿಗೆ ಹೆದರಿ ರಿಸೈನ್ ಮಾಡಕ್ಕೆ ನಾನು ಗಾಂಡೂನು ಅಲ್ಲ. ವಜ್ರನ ವಜ್ರದಿಂದಲೇ ಕುಯ್ಬೇಕು, ಮುಳ್ಳನ್ನ ಮುಳ್ಳಿಂದ್ರೆ ತೆಗಿಬೇಕು, ಹಾಗೆ ನಿಮ್ಮಂತ ರೌಡಿಗಳಿಗೆ ರೌಡಿಯಾಗಿ ಹೊಡಿಬೇಕು. ಲೇ ಸಿದ್ದಪ್ಪ, ಇಷ್ಟು ದಿವಸ ನನ್ನ ಮೈ ಮೇಲಿದ್ದ ಯೂನಿಫಾರ್ಮ್ ನಿಮ್ಮನ್ನ ಕಾಪಾಡ್ತಾ ಇತ್ತು, ಆದ್ರೆ ಇವತ್ತು
ಅವರ್ಸ್ ಇಸ್ ಅ ಸೋಷಲಿಸ್ಟ್ ಕಂಟ್ರಿ, ಕಾನೂನು ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು. ಸ್ನೇಹ ಏನಾಯ್ತಮ್ಮ? ಇಲ್ಲಮ್ಮ, ಅವ್ರನ್ನ ಯಾರು ಸಾಯಿಸಿದ ಹಾಗೆ ಕನಸು ಬಿತ್ತು. ನನ್ಗೆ ಯಾಕೋ ಭಯ ಆಗ್ತಿದೆ. ಇಲ್ಲಮ್ಮ, ಅವನ್ಗೇನು ಆಗೋಲ್ಲ. ನೋಡಿ, ಮನಸ್ಸಲ್ಲಿ ನೆನೆಸಿದ್ದು ಕನಸಿನಲ್ಲಿ ಬರುತ್ತೆ ಅಂತಾರೆ. ಯಾವಾಗ್ಲೂ ಕೆಟ್ಟದನ್ನು ಯೋಚನೆ ಮಾಡೋ ಬದಲು ದೇವರ ಧ್ಯಾನ ಮಾಡಿ ಮಲಗಿದ್ರೆ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಅದು ಅಲ್ಲದೆ ನಿನ್ನ ಹೊಟ್ಟೆಯಲ್ಲಿ ಇನ್ನೊಂದು ಜೀವ ಬೆಳೀತಾ ಇದೆ. ಈ ಜೀವಕ್ಕೂ ಆ ಜೀವಕ್ಕೂ ನೆಮ್ಮದಿ ಸಿಗಬೇಕು ಅಂದ್ರೆ ಆ ತಾಯಿ ಆಶೀರ್ವಾದ ಬೇಕು. ಸ್ನೇಹ, ಅಮ್ಮ ಮುಡಿ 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 ಕೊಡ್ಬೇಕು. ಮುಡಿ? ಹೌದಮ್ಮ, ಮುಡಿ. ತನ್ನ ಗಂಡ ತನ್ನಿಂದ ದೂರ ಆಗದೆ ಅವನ ಪ್ರೀತಿ ಶಾಶ್ವತವಾಗಿ ಉಳಿದ್ರೆ ಆ ತಾಯಿಗೆ ಮುಡಿ ಕೊಡ್ತೀನಿ ಅಂತ ಹರಸ್ಕೊಂಡಿದ್ಲು. ದೇವರು ಜನರು ಅನ್ನೋ ನಂಬಿಕೆನೇ ಇಲ್ಲದೆ ಹಾಳಾಗ್ತಿರೋ ಈ ಕಾಲದಲ್ಲಿ ನಮ್ಮ ಸಂಸ್ಕೃತಿ ಸಂಪ್ರದಾಯನ ಬಿಡದೆ ಭಯ ಭಕ್ತಿಯಿಂದ ಹರಕೆ ಹೊತ್ತಿರೋ ನಿನ್ನ ನೋಡಿ ತುಂಬಾ ಸಂತೋಷ ಆಯ್ತಮ್ಮ. ಮುಡಿ ಕೊಡೋದು ಅಂದ್ರೆ ಪೂರ್ತಿ ಕೂದಲು ಕೊಡಬೇಕಾಗಿಲ್ಲ, ಪಂಚಮುಡಿ ಹೂ ಮುಡಿ ಕೊಟ್ರು ನಿನ್ನ ಹರಕೆ ತೀರಿದ ಹಾಗೆ. ಈ ತಾಯಿ ಖಂಡಿತ ನಿನ್ನ ಕಷ್ಟನ ಪರಿಹಾರ ಮಾಡ್ತಾಳಮ್ಮ. ಏನು ಇವತ್ತು ಹೋಲಿ ಹಬ್ಬ? ಅದಕ್ಕೆ ಸಾರೆ ಜಹಾ ಸೇ ಅಚ್ಚಾ ಇಂದೋ ಸಿತಾ ಹಮಾರಾ ಹಮಾರಾ ಸಾರೆ ಜಹಾ ಸೇ ಅಚ್ಚಾ. ಗುರು, ಈ ವರ್ಷ ಕಾಮಣ ಹೆಂಗೆ? ಈ ಸತಿ ಕಾಬೂಲ ಹಬ್ಬ ಪೆಪ್ಪ ಸಿಕ್ತಿಲ್ವಲ್ಲಪ್ಪ. ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯ ಗುರು? ಇಲ್ಲಿ ನೋಡಿ ಹೆಂಗೈತೆ, ಈಗ ಪೆಪ್ ಸಿಕ್ತಾ? ಸರಿ, ಅಗ್ನಿನೇ ನಮ್ ಕಾಮಣ್ಣ ಗುರು. ತಾತಲ್ಲ ಬೆಂಕಿ ಅಚ್ಚೋ ಬೆಂಕಿ. ಜೀವಂತವಾಗಿರೋ ಅಗ್ನಿನೇ ಬಂದಿರೋವಾಗ ನಿರ್ಜೀವವಾಗಿರೋ ಆ ಫೋಟೋಗೆ ಯಾಕೋ ಬೆಂಕಿ ಇಡ್ತೀರಾ? ಚಿಕ್ಕದಲ್ಲಿ ತಂಬಿದ್ರೆ ನನಗೆ ಚಪ್ಪಲಿ ಹಾರ ಹಾಕಿ ಬೆಂಕಿ ಇಡ್ರು. ಕಮಾ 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 ಸೂಚ್ಯ ನನ್ ಮಕ್ಕಳ. ರಘುಪತಿ ರಾಘವ ರಾಜ ರಾಮ್ ಅಂತ ಪವಿತ್ರವಾದ ಹೆಸರನ್ನು ಇಟ್ಕೊಂಡು ಯಾಕ ಹೆಸರನ್ನ ಅಪವಿತ್ರ ಮಾಡ್ತಾ ಇದ್ದೀರಾ? ರೌಡಿಗಳು ರಾಜಕಾರಣಿಗಳು ಮಧ್ಯೆ ಸಿಕ್ಕಿ ಚಿಂದಿ ಚಿತ್ರಾನ್ನ ಆಗೋ ಬದಲು ನಿಮ್ಮಲ್ಲಿ ಒಬ್ಬರೂ ಅದು ಜಸ್ಟ್ ಒನ್ ಮಿಕ್ಕಿದ ನಾನು ಕೊಡ್ತೀನಿ. ಕಮಾನ್ ಹೋಗಲ್ ಬೇಡಲ್ಲೋ ನಾಯಿ. ಅಮ್ಮ ಯಾರಪ್ಪ ನೀವು? ಸಿದ್ದಪ್ಪ ಕತ್ವಾನ್. ಇವತ್ತು ಹೋಳಿ ಹಬ್ಬ, ನಿನ್ನ ಮಗ ಹೋಳಿ ಆಡ್ತಿದ್ದ ನಾಲ್ಕು ಜನ ನಮ್ಮ ಹುಡುಗರನ್ನ ಸ್ಟೇಷನ್ ಕರ್ಕೊಂಡು ಹೋಗಿ ಟಾರ್ಚರ್ ಮಾಡ್ತೀನಿ. ಹಲೋ, ಅವ್ರಮ್ಮ ಮಾತಾಡ್ಬೇಕಂತೆ. ಅಗ್ನಿ ಕೊಡು. ಸರ್, ಮನೆಯಿಂದ ಫೋನ್. ಮದರ್ ಇಂಡಿಯಾ, ನಿನ್ ಮಗನ್ ಹೇಳು ನಮ್ಮವ್ರನ್ನೆಲ್ಲ ಬಿಟ್ಬಿಡು ಅಂತ, ಇಲ್ಲಾಂದ್ರೆ ನಿನ್ನ ಸೊಸೆ ಜೊತೆ ನಾವು ಹೋಲಿ ಆಡ್ಬೇಕಾಗತ್ತೆ. ಬನ್ನಿ ಬನ್ನಿ, ಬಾ ಬಾ. ಅಗ್ನಿ, ನಾನು ಕಣ ಅಮ್ಮ ಮಾತಾಡುದು. ಅಮ್ಮ, ಎಷ್ಟು ಸಲ ಹೇಳಿದ್ದೀನಿ ಸ್ಟೇಷನ್ಗೆ ಫೋನ್ ಮಾಡಬೇಡ ಅಂತ? ಈಗ ನಿನ್ ಜೊತೆ ಮಾತಾಡಕ್ಕೆ ಟೈಮ್ ಇಲ್ಲ, ಟೈಮ್ ಇಲ್ಲ. ಕಟ್ ಮಾಡ್ಬಿಟ್ಟ. ಈ ಕೋಳಿ ಮಗನಿಗೆ ಮದರ್ ಸೆಂಟಿಮೆಂಟ್ ಇಲ್ವಾ? ಆದ್ರೆ ನಿಮಗೆ ಹೆಣ್ಣು ಮಕ್ಕಳ ಮೇಲೆ ಸೈಕಿಕ್ ಸೆಂಟಿಮೆಂಟ್. ನನ್ನ ಸಂಸ್ಕೃತಿಯಲ್ಲಿ ಮದುವೆ ಆದ ಪ್ರತಿಯೊಂದು ಹೆಣ್ಣು ನನ್ನ ಮುತ್ತೈದೆ ಆಗಿರ್ಬೇಕು ಅಂತ ಆಸೆ ಪಡ್ತಾಳೆ. ಆದ್ರೆ ಕೊತ್ವಾಲ್, ಮುತ್ತೈದೆನ ಮುಂಡೆ ಮಾಡಕ್ ಆಸೆ ಪಡ್ತಾನೆ, ಮುಂಡೆನ ಮುತ್ತೈದೆಯಾಗೂ ಮಾಡ್ತಾನೆ. ಹೆಣ್ಣಿಗೆ ಕುಂಕುಮನೇ ಲಕ್ಷಣ ಅಂತ ಹೇಳ್ತಾರೆ.
ಆದ್ರೆ ಅಗ್ನಿ ಹೆಂಡತಿಗೆ ಇದಿರಬಾರ್ದು. ಮಾಡ್ತೀನಿ ಅಗ್ನಿ ಹೆಂಡತಿ ಮೇಲೆ ಸರಿ ಮಾಡೋಷ್ಟು ಧೈರ್ಯ ಏನು? ವಿಧವೆ ಮಾಡ್ತೀನಿ ಅಂತೀನೋ ವಿಧವೆ? ಆಗ್ನಿ ಕೊತ್ವಾಲ್ ಅಂತ ಹೇಳ. ಏ ಕೊತ್ವಾಲ್, ಏ ಕೊತ್ವಾಲ್, ಏ ಕೊತ್ವಾಲ್, ನೀನ್ ನಾಲ್ಕು ಜನ ಹುಡುಗರು ಅಪ್ರೂವ್ ಆಗಿದ್ದಾರೆ, ಅಪ್ರೂವ್ ಆಗಿದ್ದಾರೆ ವಿತ್ ಇನ್ ಸೆಕೆಂಡ್. ನಿನ್ನ ಅರಸ್ ಮಾಡಕ್ ಬರ್ತಾ ಇದ್ದೀನಿ. ನಿಮ್ ಅಮ್ಮನ ಜೊತೆ ಮಾತಾಡುವಂತೆ ನಿನ್ ಡ್ಯೂಟಿ ಕಾನ್ಶಿಯಸ್ ಹೆಚ್ಚಾಗೋಯ್ತಲ್ಲ. ಈಗ ಮಾತಾಡೋದಿಕ್ಕೆ ಅಮ್ಮನೇ ಇಲ್ಲ. ಅಮ್ಮ ಅಮ್ಮ ನೋ ಕೊತ್ವಾಲ್ ನೋ. ಲೇ, ನಿನ್ ಮನೆಗ್ ಬಂದ್ ನೋಡು. ಈ ಸಿಂಹದ ಕಣ್ಣಲ್ಲಿ ನೀರ್ ಬಂದ್ರೆ ಕಾಕಿಗೆ ಅವಮಾನ. ನಿನ್ ಕೊನೆಗೆ ಉಸಿರಿರೋವರೆಗೂ ಕಾನೂನನ್ನ ಕಾಡ್ಬೇಕು. ಸ್ನೇಹ, ನೀವ್ ಹೇಳ್ದಾಗೆ ಅವ್ರಿಗೆ ಮತ್ತೆ ಬರೋ ಇಂಜೆಕ್ಷನ್ ಕೊಟ್ಟಿದ್ವಿ. ಅವ್ರಿಗೆ ಇನ್ನೂ 2 ಗಂಟೆ ಕಾಲ ಎಚ್ಚರಿಕೆ ಆಗಲ್ಲ. ನೀವೇನು ಗಾಬರಿ ಆಗ್ಬೇಡಿ, ಬಟ್ ಯಾವ್ದೇ ಕಾರಣಕ್ಕೂ ಅವ್ರಿಗೆ ತೊಂದ್ರೆ ಆಗದೇ ಇರೋ ತರ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು. ಸ್ನೇಹ, ಬಿ ಕೇರ್ಫುಲ್. ಓಕೆ ಡಾಕ್ಟರ್. ಅವನೇನು ಹೇಳ್ತಾನೆ? ನೆವರ್ ಹೇಳೋದೇ ಇಲ್ಲ. ಈಗ ಕೈಯಿಂದ ಸಾಯೋ ನಿನ್ ಗಂಡಿನ ಮೇಲೆ ಅದೊಂದು ಪ್ರೀತಿನ ಮೊದಲು ನಿನ್ನನ್ನು ಮುಗಿಸಿ ಆಮೇಲೆ ಅವನನ್ನು ಮುಗಿಸ್ತೇನೆ. ಡಾಕ್ಟರ್, ಡಾಕ್ಟರ್, ಸ್ನೇಹ ಇಸ್ ಮೈ ವೈಫ್. ಯು ಹ್ಯಾವ್ ಟು ಸೇವ್ ಡಾಕ್ಟರ್, ಯು ಹ್ಯಾವ್ ಟು ಸೇವ್. We will try our level. No, no trying level, Mr. Doctor. You have to. She is my wife. She is my life. Ide agni koskara on sara sapat kolla na matte saik medala hage yavde karanakku aa magure kattkolakke nanage ishta illa doctor, nanage ishta illa. Steha go aste ಮಗು ಅಂದ್ರೆ ತುಂಬಾ ಪ್ರೀತಿ. ಡೋಂಟ್ ಡಿಸೀವ್ ಡಾಕ್ಟರ್, ಡೋಂಟ್ ಡಿಸೀವ್. ಅರೆ ಪ್ಲೀಸ್ ಪ್ಲೀಸ್. ಡಾಕ್ಟರ್, ಐ ಆಮ್ ಸಾರಿ ಅಗ್ನಿ. ವಾಟ್ ಯು ಮೀನ್, ವಾಟ್ ಯು ಮೀನ್? ಗರ್ಭಕೋಶಕ್ಕೆ ಬಲವಾದ ಪೆಟ್ಟು ಬಿದ್ದಿರೋದ್ರಿಂದ ಮಗು ನಿಲ್ಸ್ಕೊಳಕ್ ಆಗ್ಲಿಲ್ಲ. ಕಂಟ್ರೋಲ್, ಕಂಟ್ರೋಲ್ ಯುವರ್ ಸೆಲ್ಫ್. ಅವ್ರ ಜೀವಕ್ಕೆ ಏನು ಅಪಾಯ ಇಲ್ಲ. ನೋಡಿ ಮಿಸ್ಟರ್ ಅಗ್ನಿ, ಹೋದ ಜೀವದ ಬಗ್ಗೆ ಚಿಂತೆ ಪಡೋ ಬದಲು ಉಳಿದಿರೋ ಜೀವನ ಕಾಪಾಡ್ಕೊಳ್ಳಿ. ಶಿ ನೀಡ್ಸ್ ಯುವರ್ ಲವ್ ಅಂಡ್ ಅಫೆಕ್ಷನ್ ಎವ್ರಿಥಿಂಗ್. ಈಗ ಆಕೆಗೆ ನಿಮ್ಮ ಅವಶ್ಯಕತೆ ಬಹಳಷ್ಟಿದೆ. ಪ್ಲೀಸ್ ಸ್ನೇಹ. ಏನು ಆಗಿಲ್ಲ, ನನ್ನ ಮಾತು ಕೇಳು ಪ್ಲೀಸ್. ಪ್ಲೀಸ್ ಪ್ಲೀಸ್ ಪ್ಲೀಸ್.
ತನ್ನ ಗಂಡ ತನ್ನಿಂದ ದೂರ ಆಗದೆ ಅವನ ಪ್ರೀತಿ ಶಾಶ್ವತವಾಗಿ ಉಳಿದ್ರೆ ಆ ತಾಯಿಗೆ ಮುಡಿ ಕೊಡ್ತೀನಿ ಅಂತ ಹರಿಸ್ಕೊಂಡಿದ್ಲು. ಡಯೋಸ್ಗೆ ಕಾರಣ ಯೋರ್ ಆನರ್, ನನ್ನ ಕಕ್ಷಿದಾರರಾದ ಸ್ನೇಹಾರವರು ಗಂಡನ ವೃತ್ತಿ ಜೀವನದಿಂದ ಬೇಸರಗೊಂಡು ಮಾನಸಿಕ ಹಿಂಸೆಗೊಳಗಾಗಿ ವಿವಾಹ ವಿಚ್ಛೇದನವನ್ನು ಬಯಸಿದ್ದಾರೆ. ಆದ್ದರಿಂದ ನ್ಯಾಯಾಲಯ ಅವರಿಗೆ ವಿವಾಹ ವಿಚ್ಛೇದನ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ವಿಚಾರವಾಗಿ ನೀವೇನು ಹೇಳ್ತೀರಾ? ಡೈವರ್ಸ್ ಕೇಳ್ದವನು ನಾನಲ್ಲ. ನ್ಯಾಯಾಲಯವು ಪತಿ ಪತ್ನಿಯರಿಬ್ಬರಿಗೂ 6 ತಿಂಗಳು ಕಾಲಾವಕಾಶ ಕೊಟ್ಟಿದ್ದು, ಈ ಅವಧಿಯಲ್ಲೂ ಇಬ್ಬರಲ್ಲೂ ಹೊಂದಾಣಿಕೆ ಆಗದಿದ್ದಲ್ಲಿ ಅನಂತರ ಅಂತಿಮ ತೀರ್ಮಾನ ಕೈಗೊಂಡು ವಿಚ್ಛೇದನೆಯನ್ನು ನೀಡಲು ನ್ಯಾಯಾಲಯವು ಒಪ್ಪಿರುತ್ತದೆ. ಓಹೋ, ಮನೆಯಿಂದಾಚೆ ಹೋಗಲೇಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿಯ? ನೋಡಮ್ಮ, ನಾನಿಲ್ಲಿಗೆ ನ್ಯಾಯಾಧೀಶರಾಗಿ ಬಂದಿಲ್ಲ, ನಿನ್ನ ಹಿತೇಶಿಯಾಗಿ ಬಂದಿದ್ದೀನಿ. ದೇವಸ್ಥಾನದಲ್ಲಿ ಗಂಡನಿಗೋಸ್ಕರ ಮುಡಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೀನಿ ಅಂತ ನೀನು ಹೇಳಿದ್ದನ್ನ ಕೇಳಿ ನಾನು ತುಂಬಾ ಸಂತೋಷಪಟ್ಟೆ. ಆದ್ರೆ ಕೋರ್ಟ್ನಲ್ಲಿ ಡೈವರ್ಸ್ ಬೇಕು ಅಂತ ನೀನು ಕೇಳಿದ್ದನ್ನ ಕೇಳಿ ನನಗೆ ಅಷ್ಟೇ ಆಶ್ಚರ್ಯ ಆಯ್ತು. ಯಾಕಮ್ಮ ಈ ತೀರ್ಮಾನ ತಗೊಂಡೆ? ಗಂಡನೇ ಸರ್ವಸ್ವ ಅಂತ ನಂಬೆ. ಈ ಮನೆ ಹೊಸಲ ತೊಳೆದ ನನಗೆ ಕೋರ್ಟ್ ಮೆಟ್ಲು ಹತ್ತುವಷ್ಟು ಧೈರ್ಯ ಬಂತು ಅಂದ್ರೆ ಅದಕ್ಕೆ ಕಾರಣ ಎಲ್ಲದಕ್ಕೂ ನಾನೇ ಕಾರಣ. ಆಯ್ತಾ ಅಗ್ನಿ, ಕಾನೂನು ಪ್ರಕಾರ ನ್ಯಾಯಾಧೀಶರಿಲ್ಲಿ ಬರಕೂಡ್ದು, ಆದ್ರೂ ನಾನ್ ಬಂದೆ. ಯಾಕ್ ಗೊತ್ತಾ? ಒಂದು ಹೆಣ್ಣಿನ ಬಾಳು ಹಾಳಾಗ್ಬಾರ್ದು ಅಂತ. ದೂರವಾಗ್ಬೇಕು ಅಂತಿರು ಎರಡು ಜೀವಗಳನ್ನ ಒಂದು ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಇಲ್ಲಿಗೆ ಬಂದಿತ್ತು. ಅಗ್ನಿ, ನಿನ್ನ ಕರ್ತವ್ಯ ನಿನಗೆಷ್ಟು ಮುಖ್ಯನೋ ನಿನ್ನ ಕೈ ಹಿಡಿದೋಳನ್ನ ಕಾಪಾಡಬೇಕಾದ ಅಷ್ಟೇ ಮುಖ್ಯ. ನಿನಗಾಗಿ ಅವಳು ಸರ್ವಸ್ವನ ತ್ಯಾಗ ಮಾಡಿ ಬಂದಿರೋ ಅವಳಿಗೋಸ್ಕರ ನೀನ್ ಯಾಕೆ ಕಾಕಿ ಬಟ್ಟೆ ತೆಗಿಬಾರ್ದು? ಕೆಟ್ಟು ಪೊಲೀಸ್ ಅವ್ರಿಗೆ ಮುಂದೆ ಕಳಿಸೋ ಒಳ್ಳೆ ಪೊಲೀಸ್ ಆಫೀಸರ್ ಆಗ್ಬೇಕು ಅಂತಲ್ಲ. ನ್ಯಾಯ ದೇವತೆ, ಇಡೀ ಹಾಸ್ಪಿಟಲ್ನ ನಮ್ಮವರು ಕಬ್ಜಾ ಮಾಡಿದ್ದಾರೆ. ಯಾಕೆ ಗೊತ್ತಾ? ನನಗೆ ಅಗ್ನಿ ಬೇಕು. ಫೋನ್ ಮಾಡು ಪೊಲೀಸ್ ಕಮಿಷನರ್ಗೆ, ಫೋನ್ ಮಾಡು. ಹೆದರ್ತೀಯನೋ? ಸೂಪರಿಂಟೆಂಡೆಂಟ್ನ ಮುಗಿಸಿದ್ರು ನೀನ್ ಹೆದರಲ್ವಾ? ಕಮಿಷನರ್ ಹೇರ್, ದಯವಿಟ್ಟು ಅಗ್ನಿ ಎಲ್ಲೇ ಇದ್ರು ಸಂಜಯ್ ಗಾಂಧಿ ಹಾಸ್ಪಿಟಲ್ಗೆ ತಕ್ಷಣ ಕಳಿಸಿ. ಏಯ್ ಕಮಿಷನರ್, ನಾನ್ ಕೊತ್ವಾಲ್. ಅಗ್ನಿ ಹಾಸ್ಪಿಟಲ್ ಬರದೆ ಹೋದ್ರೆ 5-5 ನಿಮಿಷಕ್ಕೂ ಒಂದೊಂದು ಹೆಣ ಹಾಸ್ಪಿಟಲ್ ಆಚೆ ಬೀಳುತ್ತೆ. ಅಗ್ನಿ ನನಗೆ ಖಾಕಿ ಬಟ್ಟೆನೆ ಬೇಕು. ಜಸ್ಟೀಸ್, ಅಗ್ನಿ ಇಲ್ಲಿ ಬಂದೇ ಬರ್ತಾನೆ. ಇವತ್ತು ನಾನು ಆ ಕುನ್ನಿನ ಸಾಯಿಸೋದ್ ನೋಡಿ ಇನ್ನೊಬ್ಬ ಖಾಕಿ ಬಟ್ಟೆ ಹಾಕೊಳಕ್ಕೆ ಹೆದರ್ಕೋಬೇಕು. ಕಮಿಷನರ್, ಕೊನೆಗೂ ನಿನ್ ಪೊಲೀಸ್ ನಾಯಿ ಬುದ್ಧಿ ತೋರಿಸ್ಬಿಟ್ಟೆಲ್ಲ. ನನ್ನ ನೀಡೋದಕ್ಕೆ ಇಷ್ಟೊಂದು ಪೊಲೀಸ್ ಫೋರ್ಸ್ ಬೇಕಾ? ನನ್ನೇನ್ ಚೂತಿ ಅನ್ಕೊಂಡ್ಯಾ? ಕಮಿಷನರ್, ಇಲ್ ನೋಡು, ಅಗ್ನಿ ಬರೋವರೆಗೂ ಇವರಿಬ್ರು ಜೊತೆ ಹಾಸ್ಪಿಟಲ್ ನಲ್ಲಿರೋರು ಒಬ್ಬೊಬ್ರ ಆಗಿ ಹೆಣ್ಗಳಾಗಿ ಕೆಳಗಡೆ ಬೀಳ್ತಾರೆ ಇರ್ತಾರೆ. ಆ ಹೆಣ್ಗಳಿಗೆ ನೀನೇ ಅಗ್ನಿ ಇಡ್ಬೇಕಾಗತ್ತೆ. ಯಾಕೆ ನೋನ್ ಕಿಚ್ಚಿದ್ದು? ಬಾಡಿ ಬಿಸಾಕ್ತೆ ಅನ್ನೋ ಸೆಂಟಿಮೆಂಟ್ ನಾನ ಇಲ್ಲ, ಅಗ್ನಿ ಬರಬಾರ್ದು ಅನ್ನೋ ಮಮಕಾರದಿಂದ. ಯಾವ ಅಗ್ನಿಗೋಸ್ಕರ ನೀನು ಈ ಜನರಿಗೆ ಇಷ್ಟೊಂದು ತೊಂದರೆ ಕೊಡ್ತಾ ಇದ್ಯೋ? ಅವರನ್ನ ಕಾಪಾಡೋದಕ್ಕೆ ಅಗ್ನಿ ಬಂದೇ ಬರ್ತಾರೆ.
ಬಂದು ನಿನ್ನ ಚಿಂದೆ ಓಡಿಸ್ತಾರೆ. ಕೋರ್ಟ್ ಮೆಟ್ಲ ಹತ್ತಿ ಡೈವರ್ಸ್ ಆಗಿದ್ರು ಇನ್ನೂ ಗಂಡನ ಮೇಲೆ ನಿನ್ ಸೆಂಟಿಮೆಂಟ್. ಏನು ನೀನು ನೀನ್ ಕಿಚ್ಕೊಂಡ್ರೆ ಅಗ್ನಿಯಲ್ಲಿಗೆ ಬಂದೇ ಬರ್ತಾನ? ಕಿಚ್ಕೊಳೆ ನೀನು ಕಿಚ್ಕೋ. ಅಗ್ನಿ ಬೇಕು ಅಗ್ನಿ ಬೇಕು ಅಂತ ಪಡ್ಕೋತಿದೀಯಲ್ಲೋ ನೋಡು, ಅಗ್ನಿ ಅಗ್ನಿ IPS ಬಂದಿದ್ದಾನೆ. ಏ ಗಾಂಡು, ಚೆಂಡಂತರ ಯಾಕೋ ಬಚ್ಚಿಟ್ಕೊಂಡಿದೀಯ? ಸಿಕ್ಕದಲ್ಲಿ ತಮ್ಮಿದ್ರೆ ಬಾರೋ. ಕಮಾವು, ನನ್ನ ಕೈಲೂ ಕಣ್ಣಿದ್ರೆ ನಾನು ಗಂಡೆ ಕಣೋ. ಗಂಡು ಯಾರು ಗಾಂಡು ಯಾರು ತೀರ್ಮಾನ ಮಾಡೋಣ. ಪ್ರಾಣ ರಕ್ಷಣೆಗೋಸ್ಕರ ಅಪರಾಧಿಗಳನ್ನ ಶಿಕ್ಷಿಸಬಹುದು ಅಂತ ಕಾನೂನಿನಲ್ಲೇ ಇದೆ. ಅದಕ್ಕೆ ನಾನು ನಿಮ್ಗೆ ಸಹಾಯ ಮಾಡಿದ್ದು. ಇಂಥ ದುಷ್ಟರಿಗೆ ಇದೇ ಸರಿಯಾದ ಶಿಕ್ಷೆ. ನನ್ನ ಸ್ವಾರ್ಥಕ್ಕೋಸ್ಕರ ನಿನ್ನ ಜೊತೆಲೇ ಇರ್ಬೇಕು ಅಂತ ಆಸೆ ಪಟ್ಟೆ. ಆದ್ರೆ ಇವತ್ತಿಷ್ಟೆಲ್ಲ ನೋಡಿದ್ಮೇಲೆ ಗೊತ್ತಾಯ್ತು, ಅಗ್ನಿ IPS ಆಗಿ ನೀವು ಈ ರಾಜ್ಯಕ್ಕೆ ಬೇಕು. ಸಾರಿ ನೇಹ, ವಾಟ್ ಅಬೌಟ್ ಡೈವೋರ್ಸ್?